ನನ್ನ ಮುದ್ದು ಮಕ್ಕಳ ಕಲ್ಯಾಣಕ್ಕಾಗಿ ಆಗಮಿಸಿರುವ ತ್ರಿಮೂರ್ತಿಗಳಿಗೂ ಸುರಗಂಧರ್ವರಿಗೂ ಋಷಿ ಮುನಿ ಪೂಜಾರ್ಹ ಶ್ರೇಷ್ಠರಿಗೂ ಸಕಲ ಕಲಾ ಸಭಿಕರಿಗೂ ಈ ದಕ್ಷ ಬ್ರಹ್ಮನ ಸ್ವಾಗತ ಸುಸ್ವಾಗತ. ಉಭಯನಿಷ್ಠರಾಗಿ ಇದಲ್ಲವೇ ಶುಭ ದಿವಸ. ಇದು ಶುಭೋದಯದ ದಿವಸ, ಇದು ಶುಭೋದಯದ ದಿವಸ, ದದಿಸುಧಾಕರಂ ಬೆಳಗಲಿದೆ ಮಂಗಳ ನಿವಾಸ. ಮಧುವಣಿಗರನು ನೋಡುವೆನು, ಮಧುವಣಿಗರನು ನೋಡುವೆನು, ಮಧುವಣಿಗರನು ನೋಡುವೆನು, ಮುದಧಿಂ ಬೆಳಗಲಿದೆ ಕಲ್ಯಾಣ ದಕ್ಷಲೋಕದಲ್ಲಿ. ದಕ್ಷ ಬ್ರಹ್ಮ, ನಿನ್ನ ಸುತೇನ ಮನೋರಥವೆಂಬ ತಂಗಾಳಿಯು ಕಲ್ಯಾಣ ಸೃಷ್ಟಿವಾಚಕವನ್ನು ಎಚ್ಚರಿಸುತ್ತದೆ. ಆದ್ದರಿಂದ ನೀನು ಮಾಡುತ್ತಿರುವ ಕನ್ಯಾದಾನವು ಅನೇಕ ಫಲಗಳನ್ನು ಗಳಿಸಿಕೊಂಡು ಸುಖವಾಗಿ ಬಾಳು. ಕಲ್ಯಾಣವಾಯಿತಿ ಕಲ್ಯಾಣ ಮಂಟಪಕ್ಕೆ ಬ್ರಹ್ಮಚಾರಿಯ ದರ್ಶನದಿಂದ. ಒಡದೇವ, ನಿಮ್ಮ ಆಗಮನದಿಂದ ನನ್ನ ಮಕ್ಕಳ ಕಲ್ಯಾಣ ಮಂಟಪವು ಪರಮ ಪವಿತ್ರವಾಯಿತು, ಸಾರ್ಥಕವಾಯಿತು ನಿನ್ನ ಜನ್ಮದ ಬ್ರಹ್ಮ. ಅನೇಕ ಚಿನ್ನದ ಬೊಂಬೆಗಳನ್ನು ಮಾಡಿ ವಿಶ್ವಕರ್ಮದೇವನ ಹವುಗಳನ್ನು ಕೂಡಿಟ್ಟ ದಿವ್ಯ ಕಲಾಮಂದಿರದಂತೆ ಕಾಣುತ್ತಿರುವುದೀ ನಿನ್ನ ಜಾತಿಯರ ಕಲ್ಯಾಣ ಮಂಟಪ. ಈ ಕಲ್ಯಾಣ ಮಂಟಪದಲ್ಲಿ ದೇವಶಿಲ್ಪಿಯು ಅನೇಕ ಆದಿಶಕ್ತಿಗಳನ್ನು ನಿಲ್ಲಿಸುವಂತೆ ಕಾಣುತ್ತಿರುವ ಆ ನಿನ್ನ ಬಹುಮಂದಿ ಪುತ್ರಿಯರು, ಮಿಗಿಲಾಗಿ ಇಲ್ಲಿ ಕುಳಿತಿರುವ ಶಿವಭಕ್ತ ಶಿಖಾಮಣಿಯಾದ ದದೀಚಿಯೇ ಮೊದಲಾದ ಋಷಿಗಳಿಂದ ಕೂಡಿದ ನಿನ್ನ ಪುತ್ರಿಯರ ವಿವಾಹ ಮಂಟಪದ ವೈಭವವನ್ನು ಏನೆಂದು ಹೇಳಲಯ್ಯ. ತರಬೇಕೆ ದಕ್ಷ ಬ್ರಹ್ಮ, ಆ ಮೂರು ಮೂರ್ತಿಗಳನ್ನು ಮುಂದಿಟ್ಟು ನಿನ್ನ ಸುತಿಯರಿಗೆ ವಿವಾಹವನ್ನು ಮಾಡು. ಬ್ರಹ್ಮಚಾರಿ, ನೆರೆದರಿ ಸುರಗಂಧರ್ವರು ನನ್ನ ಮುದ್ದು ಮಕ್ಕಳ ಕಲ್ಯಾಣಕ್ಕಾಗಿ ಅದೊಂದು ಈ ದಕ್ಷ ಬ್ರಹ್ಮನ ಜಾಮಾತ ಭಾಗ್ಯ. ಮುಂದುವರಿ ದಕ್ಷ ದೇವ, ನಿನ್ನ ಮಕ್ಕಳ ಕಾರ್ಯದಲ್ಲಿ ಕಳವೆತ್ತ ರಾಜಹಂಸಿನಿಯ ಮದಿಗಳಂತೆ ರಾರಾಜಿಸುತ್ತಿರುವ ನಿನ್ನ ಮಕ್ಕಳ ಮಂಗಲ ಸೂತ್ರಕ್ಕೆ ಮಂಗಳವಾಗಲಿ. ಸಂತೋಷ
ದಕ್ಷನಾದನು ತಮ್ಮ ಆಶೀರ್ವಾದ ಬಲದಿಂದ ಆ ಮಧುವಣಿಗರನ್ನು ಮಾತನಾಡಿಸಲೇ ಅಗತ್ಯವಾಗಿ ಹೆಸರಾಂತ ಋಷಿಗಳು ಸರ್ವೇಶ್ವರನೆಂದು ಹೊಗಳುತ್ತಿರುವರ ಪರಮೇಶ್ವರನನ್ನು ಅವನಲ್ಲವೇ ನನ್ನ ಮುದ್ದು ಕಿರಿಯ ಮಗಳಾದ ಸತಿ ಎಂಬ ಸುರಸುಂದರಿಗೆ ಮಧುವಣಿಗನಾಗಬೇಕು. ಈ ವಿಚಾರದಲ್ಲಿ ನಿಮ್ಮ ಅಭಿಪ್ರಾಯವೇನು ಭೃಗುದೇವ? ಅಭಿಪ್ರಾಯ ಅವನೇನು ಸರ್ವೇಶ್ವರನು? ಇಲ್ಲ, ಅವನು ನಿನ್ನ ಜಾಮತನು. ಅದೊಂದು ವಿಷಯವು ನನಗೆ ತಿಳಿಯದು. ಸಕಲಸುರ ಗಂಧರ್ವರಿಗೆ ಅಧಿಪತಿಯಾಗಿ ರಾಜಸಾಧಿ ವೇದಗಳಿಗೆ ದೇವನಾಗಿ ಸಕಲ ಲೋಕಂಗಳ ಪ್ರಜಾಪ್ರಭುತ್ವಕ್ಕೆ ಪ್ರತಿನಿಧಿಯಾಗಿ ಮೇರೆಯುತ್ತಿರುವ ನಿನ್ನ ಅಭಿಷ್ಟವೇ ನನ್ನ ಅಭಿಷ್ಟ. ಶಾಂತಿಯಿಂದ ನೀ ನೋಡು ಭೃಗುದೇವ, ನನ್ನ ಸಕಲ ಕಾರ್ಯಗಳನ್ನು ಆಲೋಚಿಸುವಾಗ ನೀನಾಗಿರುವೆ ನನಗೆ ಕಾರಣನಾದ ಅಮಾಚ್ಯ. ಅಲ್ಲದೆ ನನ್ನ ಪಂಚಭೂತ ಕರ್ಮದ ಅನುಬಂಧವನ್ನು ಮುಕ್ಕುತ್ತಿರುವಾಗ ನೀನಾಗಿರುವೆ ನನಗೆ ಮೋಕ್ಷಪತಿಯಾಗಿ ಗುರುದೇವ. ಅಲ್ಲದೆ ನೀನಲ್ಲದೆ ನನಗೆ ಮತ್ಯಾರು ಹಿತೈಷಿಗಳು? ಆಲೋಚಿಸುವುದಕ್ಕಿದೇವ, ನಾನು ನಿನ್ನ ಹಿತೈಷಿಯಾದನು ನಿನ್ನ ಅಂತರಂಗದ ಆಲೋಚನೆಯ ಅರಮನೆಯಲ್ಲಿ. ಇದೀಗ ದಕ್ಷ ಮಂದಿರವು ಅನೇಕ ವೈಭವದ ಸಿರಿಯಾಗಿರುವುದು. ಆದ್ದರಿಂದಲೇ 3 ಲೋಕದ ಸಿರಿ ಸಂಪತ್ತುಗಳಿಂದ ಕೂಡಿದ ಈ ನನ್ನ ಅರಮನೆಯಲ್ಲಿ ಕಾರ್ಯವನ್ನು ಆಗ ಮಾಡಬೇಕು. ನೆರವೇರಿಸು ನಿನ್ನ ಸುತೆಯರ ಕಲ್ಯಾಣವನ್ನು ಗಣಗಂಭೀರದ ಶರದಿಯಂತೆ ಶಾಂತವಾಗಿ ರಂಜಿಸುವ ಈ ನಿನ್ನ ಮಂದಿರದ ಶರದಿಯಲ್ಲಿ ಈ ಸಾಲದ ನಿನ್ನ ಪುತ್ರಿಯರು. ಆಜ್ಞೆ, ಮಹದಾಜ್ಞೆ ಗುರುದೇವ. ತಥಾಸ್ತು. ಶಂಕರ, ನನ್ನ ಪುತ್ರಿಯರ ವಿವಾಹ ಮಂಟಪದಲ್ಲಿ ನಿನಗುಂಟು ಒಂದು ಅಗ್ರಸ್ಥಾನ. ದಯಮಾಡಿ ಇದಕ್ಕೆ ಸಮ್ಮತಿಸುವೆಯಾ? ನನಗುಂಟು ದಕ್ಷ ಜಾತಿಯರ ಪ್ರೇಮ. ಅದಾವ ಸುತೆ ನಿಲ್ಲುವಳು ನನ್ನ ಪ್ರಣಯ ಪ್ರೇಮಕ್ಕೆ ದಕ್ಷಪತಿ. ಅವಳೇ ನನ್ನ ಕಿರಿಯ ಮುದ್ದು ಮಗಳಾದ ಸತಿ ಎಂಬ ಸುರಸುಂದರಿ. ಸಂತೋಷವಾಯಿತೆ ಸಾಂಬಶಿವ. ಸತಿಗಾಗಿ ನಾ ಬಂದೆನು ನಿಮ್ಮಲ್ಲಿನ ವಿವಾಹ ಮಂಟಪಕ್ಕೆ. ಸತಿ ಎಂದರೆ ಮನ ಹಿಗ್ಗುವುದು. ಸತಿಯಾದಳ ಕೈಲಾಸಕ್ಕೆ ರಾಣಿ. ಅಮರತೆ ಝವಿಮೆರೆಯುವ ಸಮುದಯ ಸೌಭಾಗ್ಯ ದಿವ್ಯ ಸೈವ ದಕ್ಷಲೋಕವಿದು ಅಮಿತ ಗುಣಮತಿ ಎನಿಪಸತಿ ಅಮಿತ ಗುಣಮತಿ ಎನಿಪಸತಿ ಸಮವಿಲಾಸದ ಕೀರ್ತಿ ಅಮರ ಲೋಕದ ಜ್ಯೋತಿ. ದಕ್ಷಪತಿ, ಅಮರ ಲೋಕದ ಜ್ಯೋತಿಯಾದಳ ಈ ನಿನ್ನ ಸತಿಯೆಂಬ ಮಗಳು. ಅದನ್ನು ವಿವೇಕಿಸಿದ ನೀನೇ ಭಾಗ್ಯಶಾಲಿ. ಧನ್ಯನಾದನು ಜನಾರ್ದನ, ಧನ್ಯನಾದೆ. ಚಂದ್ರ ದೊರದೇರ ದೊಡತಾಂದ್ರನೆ ನೀ ಸಾಧಿಪತಿ ದೇವನೇ. ದಕ್ಷೇಂದ್ರ ದುರದೇವ ಗುಣತಾಂದ್ರನೆ ನೀ
ದೇವನೇ ಅಚ್ಯುತ ಮಾಲಗ ದಕ್ಷತೆಯಿಂದಲೇ ಅಚ್ಯುತ ಮಾಲಗ ದಕ್ಷತೆಯಿಂದಲೇ ಶಾಂಭವಿಯ ಕರುಣಿಸೋನಿ ಶಾಂಭವಿಯ ಕರುಣಿಸೋನಿ ಶಾಂಭವಿಯ ಕರುಣಿಸೋನಿ ದಕ್ಷೇಂದ್ರ ದುರಧೀರ ಗುಣ ಸಾಧನೆ ಸಾಧಿಪತಿ ದೇವನೇ ದಕ್ಷದೇವ ಅಕ್ಷತೆಯಿಂದಲೇ ಈಕ್ಷಿತಲಾಪತಿ ಅಕ್ಷಯ ದೇವನ ಈಕ್ಷಿತಿ ನೋಡೆ ದಕ್ಷದೇವ ಅಕ್ಷತೆಯಿಂದಲೇ ಈಕ್ಷಿತಲಾಪತಿ ಅಕ್ಷಯ ದೇವನ ಈಕ್ಷಿತಿ ನೋಡೆ ದಾಚಾಯಿನಿಯ ಅಚ್ಯುತ ಮಾಲಗ ದಾಚಾಯಿನಿಯ ಅಚ್ಯುತ ಮಾಲಗ ಬಾಸುರದಿ ಬಾನಿಗದಿ ಬಾಗುತ್ತೇನೆ ಬಾಸುರದಿ ಬಾನಿಗದಿ ಬಾಗುತ್ತೇನೆ ಬಾಸುರದಿ ಬಾನಿಗದಿ ಬಾಗುತ್ತೇನೆ ದಕ್ಷೇಂದ್ರ ದುರಧೀರ ಗುಣ ಸಾಧನೆ ಸಾಧಿಪತಿ ದೇವನೇ ದಕ್ಷದೇವ ಬ್ರಹ್ಮದೇವ ನಿನ್ನ ಸುತೆ ಸತಿ ಎಂಬ ಲೋಕಮಾತೆಯ ಮುನ್ನೋಟವು ಗಾಜಿನ ಕಂಬಕ್ಕೆ ರಸವನ್ನು ತುಂಬಿದಂತೆ ಮನೋಹರವಾಯಿತು. ಆದ್ದರಿಂದ ಶಿವಸತಿಯರೊಂದಾಗುವ ಬುತ್ತಿಯನ್ನು ಈ ಜಗತ್ತಿಗೆ ಹರಡಿಸಿದ ನೀನೇ ಭಾಗ್ಯಶಾಲಿ. ಇದೆಲ್ಲ ಮೂರು ಮೂರ್ತಿಗಳಾದ ನಿಮ್ಮ ಕರುಣ. ಬ್ರಹ್ಮನ ಮಾತನ್ನು ಕೇಳಿದೆಯಾ ಜಾಲ ಬ್ರಹ್ಮ? ಆಕಾಶದಿಂದ ಪುಷ್ಪವೃಷ್ಟಿಯಂತೆ ಆ ಕರುಣವು ನಿಮ್ಮಿಂದ ಹೊರ ಬೀಳಬೇಕಾಗಿದೆ ಈ ಗಂಧರ್ವರಿಗೆ. ಹೌದೌದು, ಎಲ್ಲ ಈ ಗಂಧರ್ವಪತಿಯಾದ ವಸುಂಧರ ನನ್ನ ಅನೇಕ ಪುತ್ರಿಯರಲ್ಲಿ ಬಹು ಸೊಬಗಿನಿಂದ ಮೆರೆಯುತ್ತಿರುವ ಆ ಪದ್ಮದೇವಿಯನ್ನು ವಿವಾಹ ಮಾಡಿಕೊಂಡು ಸುಖವಾಗಿ ಬಾಳು. ಈಡೇರಿ ತನ್ನ ಮನದಾಸೆಯು ಪದ್ಮದೇವಿಯಲ್ಲಿ ಅದಾವ ಸಂಬಂಧವೋ ಪ್ರೇಮವೋ ನನ್ನ ಹೃದಯದಲ್ಲಿ ಸುತ್ತಿಗಟ್ಟಿ ನೆರೆದಾಡುತ್ತಿರುವುದು. ಸ್ಥಿರನಾಗು ಗಂಧರ್ವರಾಜ, ಸ್ಥಿರನಾಗು ನಿನ್ನ ಮನದಾಸೆಯಲ್ಲಿ ಗಂಧರ್ವರಾಜ. ಅಲ್ಲದೆ ಅಲಂಕರಿಸು ನಿನ್ನ ಮನದಾಸೆ ಎಂಬ ದಿವ್ಯಪೀಠದ ಮೇಲೆ. ಆಜ್ಞೆ. ಮಧುವಣಿಗನಾಗು ಚಂದ್ರಮ, ಮಧುವಣಿಗನಾಗು. ಮಧುವಣಿಗತನವನ್ನು ಮನವೆತ್ತಿ ಸಾರುತ್ತಿದೆ ಈ ದಕ್ಷಲೋಕದಲ್ಲಿ. ಆ ಭಾಗ್ಯವನ್ನು ನೀನು ತಾನೇ ಕರುಣಿಸಬೇಕು ದಕ್ಷದೇವ. ಜಾಮಾಥನಾಗು ದಕ್ಷಲೋಕಕ್ಕೆ ಕುಮಲ ಮಿತ್ರ. ನಿನಗಾಗಿ ಅವತರಿಸಿರುವಳ ರೋಹಿಣಾದೇವಿ. ಅಲ್ಲದೆ ಇನ್ನುಳಿದ 27 ಜನ ಪುತ್ರಿಯರನ್ನು ನಿನಗೆ ವಿವಾಹ ಮಾಡಿಕೊಡುವೆನು. ಸುಖವಾಗಿ ಬಾಳು. ಕುಡಿವರಿತು ಎನ್ನ ಮನದಾಸೆ ಮಂದಾರ ವಲ್ಲಿಯ ಅಸುರೆಂಬು ತರದಂತೆ ಒಂದಾದ ಪ್ರಣಯ ಪ್ರೇಮ ಅದೇಕೆ ಹಲವಾರು ಅಂಗಗಳಲ್ಲಿ ಪರಿಣಮಿಸಿತು. ಪ್ರಣಯ ಒಂದು, ಪ್ರೇಮ ಹಲವಾರು, ಅಂಗ ಅಂತರೂಪು. ಇದು ನಿನಗೆ ನೆನಪಿರಲು ಚಂದ್ರಮ. ನನ್ನ ಪ್ರೇಮ ಪುತ್ರಿಯರ
ನಿನಗೆ ಸಮಾನ ಪ್ರೇಮ ಧರ್ಮದಿಂದಿರಬೇಕು. ಅಲ್ಲದೆ ಧಗಧಗಿಸಿ ಮೆರೆಯಲು ಭಯಂಕರ ಭೈರವಿಯ ಶೂಲದಿ ದಗದಗಿಸುವೀರಿ ದಕ್ಷವೀಧನ ದಗಿಸುವಿ ಖಾದ ಪ್ರತಿಜ್ಞಯಂ ಸೈರಿಸು ಕುಮುದಮಿತ ಇದೇ ಈ ದಕ್ಷ ಬ್ರಹ್ಮನ ಗಾಢವಾದ ಪ್ರತಿಜ್ಞೆ. ದಕ್ಷ ಬ್ರಹ್ಮ, ನೀನಲ್ಲವೇ ದೇವತೆಗಳಲ್ಲಿ ವಿವೇಕಶಾಲಿಯು. ಆದ್ದರಿಂದ ದೇವದೇವನಾದ ಪರಶಿವನನ್ನು ಜಾಮಾತನನ್ನಾಗಿ ಮಾಡಿಕೊಂಡು ಈ ನಿನ್ನ ಕೃತಜ್ಞತೆಯನ್ನು ಅರ್ಪಿಸು. ಯಾರಿಂದ ಯಾರಿಗೆ ಕೃತಜ್ಞತೆ? ಈ ದೇವತೆಗಳ ಮಾತನ್ನು ನಂಬಬೇಡ ಲಕ್ಷವೀರ. ಈ ಬ್ರಹ್ಮನು ಹಳೆಯ ದಿನದ ವೈದಿಕ, ಈ ಜನಾರ್ದನನು ಮಾಯಾವಿ. ದೇವ, ನಂಬಿದರೆ ನಂಬು, ನಂಬದಿದ್ದರೆ ಬಿಡು. ತಪೋಬಲದಿ ನೊಂದರೆಯುವ ಎನಗೆ ತಮೋನ್ನರ ದರೆಯೊಳಗೆ ಮೆರೆಯುತ್ತದೆ ಲಕ್ಷವೀರ. ತಪೋಬಲದಿ ನೊಂದರೆಯುವ ಎನಗೆ ತಮೋನ್ನರ ದರೆಯೊಳಗೆ ಮೆರೆಯುತ್ತದೆ. ಮಾತಿಗೆ ಸದರುವೆಯೇಕೆ ಸುರರು ಸೋತಿಯೇ ಮಾತಿಗೆ ಸದರುವೆಯೇಕೆ ಸುರರು ನಮಗೆ ಬರುತ್ತಾದಿಯೇ ಸಮನಾರಿಗ ರೈತರೆಯಲು ನಮಗೆ ಸಮನಾರಿಗ ರೈತರೆಯಲು ನಮಗೆ ತಪೋಬಲದಿನ ನೆರೆಯುವ ಎನಗೆ ಸಮಾನ ದರೆಯೊಳಗೆ ನೆರೆಯುತ್ತದೆ. ನಿನ್ನ ಮಾಯಾ ಜಾಲಗಳು ನನ್ನಲ್ಲಿ ಪಾಲಿಸದು ಜನಾರ್ದನ. ಶಾಂತನಾಗು ಗುರುದೇವ, ಅದು ನಿನಗೆ ಮುಂದೆ ತಾನೇ ಗೊತ್ತಾಗುವುದು. ಈ ದೇವತೆಗಳಿಂದ ಗೊತ್ತಾಗುವ ಕಾರ್ಯವೊಂದಿಲ್ಲ ಈ ದಕ್ಷಲೋಕದಲ್ಲಿ. ಮುಹೂರ್ತದ ಕಾಲವು ಸಮೀಪಿಸಿತು. ನಾಗ ಸರ್ಪದ ರತ್ನದ ಹೆಡೆಯಂತೆ ದೇವನಾರಿಯರು ಆರತಿಯನ್ನು ಹಿಡಿದು ವಿವಾಹ ಮಂಟಪದಲ್ಲಿ ಅಲಂಕರಿಸಿದರು. ಆದ್ದರಿಂದ ಎಲ್ಲರೂ ಶಾಂತತೆಯಿಂದ ವಿವಾಹದಲ್ಲಿ ವರ್ತಿಸಬೇಕು. ಶಿವೋಹಂ ಶಿವೋ. ಶಿವಭಕ್ತ ಶಿಖಾಮಣಿಯಾದ ದದೀಚಿ ಮಹರ್ಷಿಗಳೇ, ನಿಮ್ಮ ಶುಭ ಮುಹೂರ್ತಕ್ಕೆ ನಮಸ್ಕರಿಸುವೆನು. ಸೌಭಾಗ್ಯಶಾಲಿನಿಯತಿ ಮಧುವಣಿಗಿತ್ತಿಯರ ಮುದ್ದಾದ ಹಸ್ತವು ಹೂಮಾಲೆಗಳಿಂದ ರಂಜಿಸಲಿ. ಅಲ್ಲದೆ ಆ ಸುವರ್ಣ ಸುಸಜ್ಜಿತವಾದ ದಿವ್ಯ ಪೀಠಗಳ ಮೇಲೆ ಅಲಂಕರಿಸುವ ನಿಮ್ಮ ಪ್ರಣಯ ಪ್ರೇಮಿಗಳ ಕೊರಳಿನಲ್ಲಿ ರಂಜಿಸಲಿ ನಿಮ್ಮ ಪ್ರೇಮದ ಹೂಮಾಲೆ. ಇದರಲ್ಲಿ ಸತಿಯೇ ಮೊದಲಿನ ಸುತೆ.
ಪರಮ ವಿನೋದ ಮಧುರ ಸುರ ಸಮುದಯವು ಮೋದ ಸುಂದರ ವಿನೋದ ಮಧುರ ಸುರ ಸಮುದಯವು ಈ ತನುಜಯರ ಪ್ರೇಮ ಸರಸು ಮಮ ಲಗಳ ಕರದಿ ಮೆರೆಯುತ್ತಿದೆ ಮೋದ ಪರಮ ವಿನೋದ ಮಧುರ ಸುರ ಸಮುದಯವು ಸುಂದರ ಹರಿಹರ ವಸುಂದರ ಸುಧಾಕರ ಭೃಗುವರ ಧದಿ ಶಿಖರ ಮಂದಿರ ಕಲಗಲಿ ಒಳ್ಳೆವ ಸಕಲ ಕಲಾ ತರ ಕರ ಮೆಸೆವ ಮೋದ ಪರಮ ವಿನೋದ ಮಧುರ ಸುರ ಸಮುದಯವು ರಾಜಿಸುವ ಮಧುವಣಿಗರ ಶಿಬಿರ ಗಜ ತುರಗ ವಿಧ ವಿಧದಿ ತೆರೆ ಮಧುರ ಭೂಮಿಯೊಳಿದು ಬೆಳಗುವ ಪರಿವಿವತ ರಸಿಕರನ್ನು ಭ್ರಮೆಗೊಳಿಸುವ ತೆರ ಸುರ ಸುಮಧುರ ನಿಲಯವಿದು ಮನಕ್ಕೆ ಮುದ ಕೊಡುವ ವಿಧ ವಿಧದ ಪರಿಮಳ ವಿರಾಜಿಸುವ ಮತ ರತಿ ಗಗನ ವಿಭವ ಶುಭೋದಯ ಶುಭ ದಿನಕ್ಕೆ ಸಮಯವಿದು ಶುಭೋದಯ ಶುಭ ದಿನಕ್ಕೆ ಸಮಯವಿದು ಶುಭೋದಯ ಶುಭ ದಿನಕ್ಕೆ ಸಮಯವಿದು ಮೋದ ಪರಮ ವಿನೋದ ಮಧುರ ಸುರ ಸಮುದಯವು ಈ ರೋಹಿಣಿ ನಿನಗಾಗಿ
ಮಹಾದೇವ ಜಟಾಜೂಟ ಗಂಗಾ ಮಕುಟ ಶಶಿಲಲಾಟ ಶೋಭಿತ ಹೇ ಮಕುಟ ಸಖ ನಿವಾಸ ದಿತನ ತವರ ಪಂಡಿತ ಮಹಾದೇವ ಮಹಾದೇವ ಜಟಾಜೂಟ ಗಂಗಾ ಮಕುಟ ಶಶಿಲಲಾಟ ಶೋಭಿತ ಜಟಾಜೂಟ ಗಂಗಾ ಮಕುಟ ಶಶಿಲಲಾಟ ಶೋಭಿತ ಹೇ ಮಕುಟ ಸಖ ನಿವಾಸ ದಿತನ ತವರ ಧಿತ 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 ದಿತನ ತವರ ಪಂಡಿತ ಜಟಾಜೂಟ ಮಹಾದೇವ ಗಿರಿಜಾವನ ಡಮರುಗಕರ ಗಿರಿಜಾವನ ಡಮರುಗಕರ ಸುಂದರ ಶಿವ ಶಂಕರ ಗಿರಿಜಾವನ ಡಮರುಗಕರ ಸುಂದರ ಶಿವ ಶಂಕರ ಕೃಪಾಸಾಗರನ ದಯ ಗಂಭೀರ ಕೃಪಾಸಾಗರನ ಗುಣ ಗಂಭೀರ ಮಾಲಾ ದಾದಾ ಶೇಖರ ಮಾಲಾ ದಾದಾ ಶೇಖರ ಜಟಾಜೂಟ ಗಂಗಾ ಮಕುಟ ಶಶಿಲಲಾಟ ಶೋಭಿತ ಹೇ ಮಕುಟ ಸಖ ನಿವಾಸ ದಿತನ ತವರ ಧಿತ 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 ದಿತನ ತವರ ಪಂಡಿತ ಜಟಾಜೂಟ ಮಹಾದೇವ ಪಶುಪತೇಶ ಪಶುಪತೇಶ ನಟ ಜನ ಪರಿಪಾಲಕ ಗೌತನಾಚಯೇ ಮಹೇಶ ಪಾಲಿಸು ಪರಿಪಾಲಕ ಪಶುಪತೇಶ ಪಶುಪತೇಶ ನಟ ಜನ ಪರಿಪಾಲಕ ಭೂಷಣಾಚಯೇ ಮಹೇಶ ಪಾಲಿಸು ಪರಿಪಾಲಕ ತ್ರಿಭುವನ ಪರಿಪಾಲಕ ತ್ರಿಪುರಾಸುರ ತಾರಕ ತ್ರಿಭುವನ ಪರಿಪಾಲಕ ತ್ರಿಪುರಾಸುರ ತಾರಕ ತ್ರಿಶೂಲಧರ ತ್ರಿನೇತ್ರವನ ತ್ರಿಪುಂಡಲೋಚನ ತಾರಕ ತ್ರಿಶೂಲಧರ ತ್ರಿನೇತ್ರವನ ತ್ರಿಪುಂಡಲೋಚನ ತಾರಕ ಜಟಾಜೂಟ ಗಂಗಾ ಮಕುಟ ಶಶಿಲಲಾಟ ಶೋಭಿತ ಹೇ ಮಕುಟ ಸಖ ನಿವಾಸ ದಿತನ ತವರ ಧಿತ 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 ದಿತನ ತವರ ಪಂಡಿತ ಜಟಾಜೂಟ ಗಂಗಾ ಮಕುಟ ಶಶಿಲಲಾಟ ಶೋಭಿತ ಹೇ ಮಕುಟ ಸಖ ನಿವಾಸ ಹರ ಹರ ಮಹದೇವ ಶಂಭೋ ಶಂಕರ ಶಿವಶಂಕರ ಮಹಾದೇವ ಮಹಾದೇವ ದಕ್ಷಸತೆಯನ್ನು ಲಗ್ನವಾದ ಗಂಧರ್ವರು ತಮ್ಮ ತಮ್ಮ ಲೋಕಗಳಿಗೆ ಸೇರುತ್ತಿರುವರು. ಆದರೆ ಚಂದ್ರಮನು ತನ್ನ ಅನೇಕ ಪತ್ನಿಗಳನ್ನು ಚಂದ್ರಲೋಕಕ್ಕೆ ಕಳಿಸಿ ಅವರಲ್ಲಿ ಬಹಳ ಸುಂದರಿಯಾದ ರೋಹಿಣಿಯನ್ನೇ ತನ್ನ ಹೆಚ್ಚಿನ ಪ್ರೇಮವನ್ನು ಬೀರಿ ಶಿವಮೇರು ದಕ್ಷಿಣಾರ್ಥಕವಾಗಿ ಬಂದಿದೆ. ಆದರೆ
ಎಲ್ಲಾ ಸುದ್ದಿಯಲ್ಲಿ ಸಮಾನ ಧರ್ಮ ಪ್ರೇಮವಿರಬೇಕೆಂಬ ಅನುಜ್ಞೆ ಅಧ್ಯಕ್ಷನು ಕೋಪಿತನಾದರೂ ಆಗಬಹುದು. ಇರಲಿ, ಮುಂದಾಗುವ ಚಂದಮ್ಮನ ಫ್ರೀ ಫೋನು ನೋಡುವುದು. ಮಹಾದೇವ ಮಹಾದೇವ, ಹೇ ಶಂಕರ ನಾಗ ಶೃಂಗಾರ ಶೃಂಗಾರ ಶ್ರೀಧರ ನಮೋ ಪರಮೇಶ್ವರ. ಮಹಾದೇವ ಮಹಾದೇವ, ಜಯ ಗೌರಿ ಶಂಕರನ ನಮೋ ನಮೋ, ಕೈಲಾಸವಾಸ ಜಗದೀಶ ನಮೋ, ಜಗದಾದಿ ತೋರಿಸಯ್ಯ ನಮೋ ನಮೋ, ಜಯ ಗೌರಿ ಶಂಕರನ ನಮೋ ನಮೋ. ಓಂಕಾರನಾದ ರೂಪ, ಜಯ ಮಂಗಳ ಸ್ವರೂಪ, ಓಂಕಾರನಾದ ರೂಪ, ಜಯ ಮಂಗಳ ಸ್ವರೂಪ, ಶಿವ ಬ್ರಹ್ಮಾಂಡ ಗದಿಪ, ಶಿವ ಬ್ರಹ್ಮಾಂಡ ಗದಿಪ, ಕರುಣಾಳು ವರದಾತ ಸುರ ಪೂಜಿತ, ಕರುಣಾಳು ವರದಾತ ಸುರ ಪೂಜಿತ, ಜಯ ಗೌರಿ ಶಂಕರ ಕೈಲಾಸವಾಸ ಜಗದೀಶ ನಮೋ, ಜಗದಾದಿ ತೋರಿಸ ನಮೋ ನಮೋ, ಜಯ ಗೌರಿ ಶಂಕರ ಮಹಾದೇವ ಮಹಾದೇವ. ಕೈಲಾಸವಾಸ ದೇವ ಸ್ವಾಮಿ, ಕೈಲಾಸವಾಸ ದೇವ, ಭಗವದ ಬಾಬಾ, ಕೈಲಾಸವಾಸ ದೇವ ಮಹಾದೇವ. ಬಾಬನ ಯಶೀಲ ನಿನ್ನ ಅನುಪಮ ಶೃಂಗಾರ ಲೋಲ, ಬಂದು ಕೃತ ನೀಡಿ ದಯ ತೋರು ದೇವ, ಬಂದು ಕೃತ ನೀಡಿ ದಯ ತೋರು ದೇವ, ಸ್ವಾಮಿ ಕೈಲಾಸವಾಸ ದೇವ, ಭಗವಾದ ಪಾವ ಕೈಲಾಸವಾಸ ದೇವ, ಮಹಾದೇವ ಮಹಾದೇವ. ಚಂದ್ರಮ, ರೋಹಿಣ, ಸುರಲೋಕದ ಸೌಂದರ್ಯ ಲಹರಿ, ಗಾನ ನಾಟ್ಯ ಕಿಶೋರಿ, ಈ ಚಂದ್ರಮನ ಚಂದ್ರ ಚಕೋರಿ ಸುಂದರಿ ಸುಂದರಿ ಸುರ ಸುಂದರಿ. ರೋಹಿಣ, ಚಂದ್ರಮ,
ಕಲೆಯೇ ರೋಹಿಣ ಬಾರೆ ಕಲೆಯೇ ರೋಹಿಣ ಬಾರೆ ಬಾಳಂದದ ಆನಂದವ ಬಾಳಂದದ ಆನಂದವ ಕಾವ್ಯಾಸುದಾತಾರೆ ಕಲೆಯೇ ರೋಹಿಣ ಬಾರೆ ಮಾಮರ ತಂಪಲ್ಲಿನಿಂದ ಕೋಗಿಲೆ ಮಧುರಗಾನವು ನಿಲ್ವಲವು ಮಾಮರ ತಂಪಲ್ಲಿನಿಂದ ಕೋಗಿಲೆ ಮಧುರಗಾನವು ನಿಲ್ವಲವು ನೀರೇ ನಿನ್ನ ಸರಿಗಾನ ಸುದಯಲ್ಲಿ ರಾಗವ ಮರೆಯುವರೇ ನಿನ್ನ ಸರಿಗಾನ ಸುದೆಯಲ್ಲಿ ರಾಗವ ಮರೆಯುವರೇ ರಾಗದ ಲೀಲೆಯ ಜ್ಞಾನ ತುಂಬಿನಿ ನಟನವಾಡು ಚಲುವೆ ರಾಗದ ಲೀಲೆಯ ಜ್ಞಾನ ತುಂಬಿನಿ ನಟನವಾಡು ಚಲುವೆ ಕೋಗಿಲೆ ನಿನ್ನ ಕಂಡು ನಾಚಿತು ರೋಹಿಣ ಕೋಗಿಲೆ ನಿನ್ನ ಕಂಡು ನಾಚಿತು ಹಾಡಿ ನಿಂತ ನವಿಲೇ ಕಲೆಯೇ ರೋಹಿಣ ಬಾರ ಬಾಳಂದದ ಆನಂದವ ಬಾಳಂದದ ಆನಂದವ ಕಾವ್ಯಾಸುದಾತಾರೆ ರೋಹಿಣ ಬಾರೆ ರೋಹಿಣ ಬಾರೆ ರೋಹಿಣ ಬಾರೆ ರೋಹಿಣ ಬಾರೆ ಮಾಮರ ಸಂಪಲಿ ಮಿಂಹ ಕೋಗಿಲೆ ಮಧುರ ಗಾನವು ನಲವು ಮಾಮರ ಸಂಪಲಿ ಮಿಂಹ ಕೋಗಿಲೆ ಮಧುರ ಗಾನವು ನಿನ್ನಲವು ನೀರೆ ನಿನ್ನ ಸವಿಗಾನ ಸೊದೆಯಳು
ದೇವಿ ಪ್ರಾಣೇಶ್ವರ, ಪ್ರಾಣೇಶ್ವರಿ, ಪ್ರಾಣಕಾಂತ, ಪ್ರಾಣಕಾಂತೆ. ಸ್ವಾಮಿ ಹೀಗಿರುವಿರಿ? ಹಾ ಹಾ, ನನ್ನ ಮೇಲೆ ಕೋಪವೇ? ಇಲ್ಲವಲ್ಲ. ಮತ್ತೇಕೆ ಹೀಗಿರುವಿರಿ? ಇಲ್ಲವಲ್ಲ. ಇಲ್ಲವೇ? ಕೋಮಲೇಶನ ಕಣ್ಣು ನಾಚಿತು, ಕೋಮಲೇಶನ ಕಣ್ಣು ನಾಚಿ ಹಾಡಿ ಮೇಲೆ ಚಂದ್ರಮಾವ ಬಾಳ ಆನಂದವ ಆನಂದವ ಕಾವ್ಯಾಸುಧಾಸಾರ ಕಲಿ ಚಂದಮಾವಾರ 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 ಚಂದಮಾವಾರ. ಸ್ವಾಮಿ ಅಲ್ಲೇಕೆ ಹೋಗರು, ಇಲ್ಲಿ ಬನ್ನಿ ಸ್ವಾಮಿ. ಚಂದ್ರಮ, ಚಂದ್ರಲೋಕಕ್ಕೆ ಹೋಗುವ ನಾವು ಇಲ್ಲಿಗೆ ಬರಲು ಕಾರಣವಾದರೂ ಏನು? ಸುಂದರವತಿ, ಇದಲ್ಲವೇ ಆ ಪರಮೇಶ್ವರನ ಶಿವಮೇನು ಪರ್ವತ. ಆಹಾ, ಈ ಘನಗಂಭೀರವಾದ ಸಜೀವ ಪರ್ವತವನ್ನು ಪ್ರತಿಯೊಬ್ಬ ಸುರಗಂಧರ್ವರು ತಮ್ಮ ವಿವಾಹವಾದ 4-6 ದಿವಸಗಳಲ್ಲಿ ದರ್ಶನವನ್ನು ಮಾಡಬೇಕು. ಚಂದ್ರಮ, ಇದೇ ಅಲ್ಲವೇ ನನ್ನ ಸಹೋದರ ಸತ್ಯ ಮನವಲ್ಲಭನ ಕೈಲಾಸ ಮಂದಿರ? ನಿಜಾದೇವಿ, ಕೈಲಾಸಪತಿಯಾದ ಶಂಕರನನ್ನು ಕೈಹಿಡಿದ ನಿನ್ನ ಸಹೋದರಿಯೇ ಧನ್ಯಳು. ಆಹಾ, ಎರಡನೆಯದಾಗಿ ಗಂಧರ್ವರಲ್ಲಿ ಗಂಧರ್ವರಾಗಿರುವ ನಿಮ್ಮ ಕೈ ಹಿಡಿದ ನಾನಲ್ಲವೇ ಸ್ವಾಮಿ ಭಾಗ್ಯಶಾಲಿ? ಆಹಾ, ಹಾ, ಅದರಲ್ಲಿ ಇನ್ನುಳಿದ ನನ್ನ ಸಹೋದರಿ ಎಲ್ಲಿ ಬಿಟ್ಟು ಬಂದಿರಿ? ಅವರೇಕೆ ರೋಹಿಣ, ಮಹಾದೇವನ ಮೇಲು ಪರ್ವತದ ದಕ್ಷತೆಯಂತೆ ಕಮಲಾಕಾರ ಕಮಲದ ಬೆಡಗುಳ್ಳ ಕಮಲಾದೇವಿಯು ನೀನಲ್ಲವೇ ನನಗೆ ದಕ್ಷ ಸುತೆಯರಲ್ಲಿ ಮಿಗಿಲಾದ ರಾಣಿ. ಹಾ ಹಾ ಹಾ, ನೆನಪಿಡು ಸ್ವಾಮಿ. ಪಿತನಾಲಯದಲ್ಲಿ ತಂದೆಯೊಡನೆ ಆಡಿದ ಮಾತುಗಳನ್ನು ಪಿತನಾಲಯದಲ್ಲಿ ತಂದೆಯ ಮಾತು. ನೀನು ನನ್ನ ಕೈ ಸೇರಿದ ಮೇಲೆ ನನ್ನಿಷ್ಟದಂತೆ ವರ್ತಿಸಬೇಕು. ಬಾರೋಹಿಣ, ಈ ಕೈಲಾಸದ ತಪ್ಪಿಲಿನಲ್ಲಿ ಆಶ್ಚರ್ಯಕರವಾದ ಗಿರಿ ಗುಹೆಗಳನ್ನು ನೋಡಿಕೊಂಡು ಬರೋಣ. ಹೋಗೋಣವೇ? ಬನ್ನಿ ಸ್ವಾಮಿ. ಯಾಕೆ, ಏನಾಯಿತು? ಅನುರಾಗದೇವಿಯೇ ಈ ಚಂದ್ರಮನ ಸ್ವಾಗತ. ಅನುರಾಗದೇವಿಯೇ ಈ ಚಂದ್ರಮನ ಸ್ವಾಗತ. ನನ್ನ ಬದುಕಿನಲ್ಲಿ ಪ್ರಿಯ ನಿನ್ನೆಸರ ಎಂದೆಂದೂ ಶಾಶ್ವತ. ರೋಹಿಣ, ಚಂದ್ರಮ ಇಲ್ಲೇ ಇರುವನು. ಅನುರಾಗದೇವಿಯೇ ಈ ಚಂದ್ರಮನ ಸ್ವಾಗತ. ಭಾಷೆನ ಬಲ್ಲೆನಲ್ಲ ಅದು ಪ್ರಣಯದ ಕರೆಯೋಲೆ. ನಿನ್ನ ಕಣ್ಣ ಭಾಷೆನ ಬಲ್ಲೆನಲ್ಲ ಅದು ಪ್ರಣಯದ ಕರೆಯೋಲೆ. ಒಲ್ಲೆ ಎಂದರೆ ನ ಬಲ್ಲೆನಲ್ಲೆ ನಮಗಿಂದೇ ಶುಭ ವೇಳೆ. ಒಲ್ಲೆ ಎಂದರೆ ನ ಬಲ್ಲೆನಲ್ಲೆ ನಮಗಿಂದೇ
ಯೌವನದ ಸಿರಿಯೊಳಗೆ ಅರಳಿದ ಸುಮಬಾಲೆ ಈ ಸುಂದರಿಗೆ ನನ್ನ ಕಿನ್ನರಿಗೆ ನನ್ನ ಒಲವಿನ ಹೂಮಾಲೆ ರೋಹಿಣ ಚಂದ್ರಮ ನನ್ನ ಒಲವಿನ ಹೂಮಾಲೆ ಅನುರಾಗವೇ ಈ ಚಂದ್ರಮನ ಸ್ವಾಗತ. ಸುರಬೊಮ್ಮೆ ನಿನ್ನ ಸವಿ ಮಾತು ಚೆನ್ನ ಆ ಮಾತಿಗೆ ಮರುಳಾದೆ ಸುರಬೊಮ್ಮೆ ನಿನ್ನ ಸವಿ ಮಾತು ಚೆನ್ನ ಆ ಮಾತಿಗೆ ಮರುಳಾದೆ ನಿನ್ನ ಕಂಡು ಬಲ್ಲು ಮೋಹಗೊಂಡು ನೀ ಅಂದಕ್ಕೆ ಶರಣಾದೆ ಶರಣಾರೆ ಯೌವನದ ಚುಂಬನವ ಸ್ವೀಕರಿಸುವರೆ ಯೌವನದ ಚುಂಬನವ ಸ್ವೀಕರಿಸುವರೆ ಈ ಸುಂದರಿಗೆ ನನ್ನ ಕಿನ್ನರಿಗೆ ನನ್ನ ಒಲವಿನ ಹೂಮಾಲೆ ನನ್ನ ಒಲವಿನ ಹೂಮಾಲೆ ಅನುರಾಗದೇವಿ ಈ ಚಂದ್ರಮನ ಸ್ವಾಗತ. ಲಲಾ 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 ಆ. ಸುಂದರಿ ಅಲ್ಲಿ ನೋಡಿ ಸ್ವಾಮಿ, ಸುಂದರಿ ಆ ವೃಕ್ಷದಲ್ಲಿ ವಾಸ ಮಾಡುತ್ತಿರುವ ಕಗಚ್ಚರಗಳು, ಮುಳ್ಳು ಕಲ್ಲುಗಳ ಮೇಲೆ ಹರಿದಾಡುತ್ತಿರುವ ಪಿಪ್ಪಿಲ್ಲ ಕೀಟಗಳು, ಇವೆಲ್ಲವೂ ನನ್ನ ಕಣ್ಣಿಗೆ ಅನೇಕ ವಿಚಿತ್ರವಾಗಿ ಕಾಣುತ್ತಿರುವುದು ಸ್ವಾಮಿ. ಸುಂದರಿ, ಕೈಲಾಸದಲ್ಲಿನ ಕಣ್ಣುಗಳು ಒಮ್ಮಣ್ಣದ ಸೊಬಗನ್ನು ಧಿಕ್ಕರಿಸುತ್ತಿದೆ. ಅಲ್ಲಿ ನೋಡು ರೋಹಿಣ, ಎಲ್ಲಿ ಸ್ವಾಮಿ? ಅಲ್ಲಿ ಹಾವುಗಳ ಮುಂಗುಸಿ ಎಡವೆಗೆ ಸರಸವಾಡುತ್ತಿರುವುದು ನನಗೆ ಕಾಣುತ್ತಲೇ ಇಲ್ಲ. ಅಲ್ಲಿ ಹಾ ಹಾ, ಅತ್ತ ನೋಡು ರೋಹಿಣ, ಸಿಂಹಗಳು ಮದ್ದಾಡಿನೆಯಗೆ ನಡೆದಾಡುತ್ತಿರುವುದು ಅಲ್ಲಿ ಅಲ್ಲಿ. ಹೌದು ಸ್ವಾಮಿ, ಇಲ್ಲದಿದ್ದರೆ ಅಲ್ಲಿ ಓಡಿದ ಶರವನನ್ನು ಆ ಬೇರುಂಡವು ಕೊಲ್ಲುತ್ತಿತ್ತು. ಅಲ್ಲದೆ ಸರಿಗಮಾಪದನೆಂಬ ಸಪ್ತ ಸ್ವರಕ್ಕೆ ಮರುಳಾಗಿ ನಿಂತಿರುವ ಈ ಜಿಂಕೆಯನ್ನು ಈ ಬೇಡರು ಕೊಲ್ಲುತ್ತಿದ್ದರು. ಇದ್ಯಾವ ವೈಚಿತ್ರವನ್ನ ಬೇರೆ ಕಾಣಿ ಸ್ವಾಮಿ? ಇದು ವಿಚಿತ್ರವಲ್ಲ ದೇವಿ, ಇದು ವಿಕಾರವಲ್ಲದ ಸ್ಥಳವಾದ್ದರಿಂದೇ ಇದನ್ನು ಕೈಲಾಸ ಎಂದು ಕರೆಯುವರು. ಏನೇ ಆಗಲಿ, ಈ ಶೋ ಮಾಧುರ್ಯ ನೋಡಿದ ಈ ರೋಹಿಣಿಯೇ ಧನ್ಯಳು. ಸುಂದರಿ, ಚೆಲುವಿನಲ್ಲಿ ಒಳೆಯುವ ಪ್ರೇಯಸಿ ಬಲಿಗೆ ಬಾರೆ ಚೆಲುವಿನಲ್ಲಿ ಒಳೆಯುವ ಪ್ರೇಯಸಿ ಬಲಿಗೆ ಬಾರೆ ಅರಸಿ ಮನಸೋತೆನು ನೀನಾದೆ ನನ್ನ ಒಲವಿನ ರೂಪಕ್ಕೆ ಚೆಲುವಿನಲ್ಲಿ ಒಳೆಯುವ ಪ್ರೇಯಸಿ ಬಲಿಗೆ ಬಾರೆ ಅರಸಿ. ಪ್ರತಿಯು ನಾಚಿಸುವ ಅಂದ ನಾ ಕಂಡೆ ಕಣ್ಣಂಚಿನಿಂದ, ರತಿಯು ನಾಚಿಸುವ ಅಂದ ನಾ ಕಂಡೆ ಕಣ್ಣಂಚಿನಿಂದ, ಪದಗಳು ಸಾಲದು ವರ್ಣಿಸ ನಿನ್ನ ಮನದ ರಸಿಯೆ ಬಾಸೇರನ್ನ.
ಪದಗಳು ಸಾಲದು ವರ್ಣಿಸ ನಿನ್ನ ಮನದರಸಿಯೇ ಬಾಸೇರನ್ನ ಚೆಲುವಿನಲ್ಲಿ ಒಲೆಯುವ ಪ್ರೇಮಿಸಿದನಿಗೆ ಬಾರ ಅರಸಿ ನಿನ್ನಂದಕ್ಕೆ ಮನಸೋತೆನು ನೀನಾದೆ ನನ್ ಒಲವಿನ ರೂಪಸಿ ಚೆಲುವಿನಲ್ಲಿ ಒಲೆಯುವ ಪ್ರೇಯಸಿ ಬಳಿಗೆ ಬಾರ ಕರಸಿ ಮನವು ತಣಿಸು ಮನ ಮೋಹಿನಿಯೇ ಅನುರಾಗದಿಂದ ಬಳಿ ಸೇರು ನೀ ಮನವು ತಣಿಸು ಮನ ಮೋಹಿನಿಯೇ ಅನುರಾಗದಿಂದ ಬಳಿ ಸೇರು ನೀ ಈ ಚಂದ್ರಮನ ಅನುಪಮ ಸುಂದರಿ ಒಲಿದು ಹೃದಯವನ್ನು ಸೇರು ನೀ ಚಂದ್ರಮನ ಅನುಪಮ ಸುಂದರಿ ಒಲಿದು ಹೃದಯವನ್ನು ಸೇರು ನೀ ಚೆಲುವಿನಲ್ಲಿ ಒಳೆಯುವ ಪ್ರೇಯಸಿ ಬಳಿಗೆ ಬಾರ ಹರಸಿ ಮನಸೋತೆನು ನೀನಾದೆ ನನ್ ಒಲವಿನ ರೂಪಸಿ ಚೆಲುವಿನಲ್ಲಿ ಒಳೆಯುವ ಪ್ರೇಯಸಿ ಬಳಿಗೆ ಬಾರ ಹರಸಿ ಬಳಿಗೆ ಬಾರ ಹರಸಿ ಬಳಿಗೆ ಬಾರಿ ಅರಸಿ ಇದೇ ನೋಟ ಕಣ್ಣಲ್ಲಿ ಚೆಲುವಾನ ಸೂಟಿ ಕಣ್ಣಲ್ಲಿ ಚೆಲುವಾನ ಸೂಟಿ ಅಂದು ನಿನ್ನ ರೂಪ ಕಂಡು ಬೆಳಗಾದೆನು ಇಂದು ನಿನ್ನ ಸ್ನೇಹ ಕಂಡು ಮನಸೋದೆನು ನಾವಿನ್ನು ನಮ್ಮ ಚಂದ್ರಲೋಕಕ್ಕೆ ಹೊರಡೋಣವೇ? ಮೊದಲು ಹೋಗೋಣ ಬನ್ನಿ ಸ್ವಾಮಿ. ಶುಭ ವೇಳೆ ಬಂದಾಯಿತೋ ಶುಭ ಮೈತ್ರಿ ನಮಗಾಯಿತೋ ಮನದೊಳಗೆ ಮನವೆಂದು ನಮ್ಮಾಸೆ ಶುಭ ವೇಳೆ ಬಂದಾಯಿತೋ ಶುಭ ಮೈತ್ರಿ ನಮಗಾಯಿತೋ ಮನದೊಳಗೆ ಮನದೆ ಶುಭ ವೇಳೆ ಬಂದಾಯಿತೋ
ಮನದೊಳಗೆ ಮನದೊಳಗೆ ನಮ್ಮ ಶುಭ ವೇಳೆ ಬಂದಾಯಿತು. ಸಪ್ತಪದಿಯೋಗವ ಆ ಬ್ರಹ್ಮ ನೀಡಿದ ನಮ್ಮಿಬ್ಬರನ್ನು ಒಂದಾಗಿ ಬೆಸೆದ. ಸಪ್ತಪದಿಯೋಗವ ಆ ಬ್ರಹ್ಮ ನೀಡಿದ ನಮ್ಮಿಬ್ಬರನ್ನು ಒಂದಾಗಿ ಬೆಸೆದ. ಓ ಸುಮವೇ ನೀ ತಂದೆ ಆನಂದ ನೀ ತಂದೆ ಆನಂದವಾ ಒಂದಾಗಿ ನಾವಾಡುವ ಶುಭವೇಳೆ ಒಂದಾಗಿ ನಾವಾಡುವ ಶುಭವೇಳೆ ಬಂದಾಯಿತು ಶುಭ ಮೈತ್ರಿ ನಮದಾಯಿತು ನಮ್ಮಾಸೆ ಕೈಗೂಡಿತು ಶುಭ ವೇಳೆ ಬಂದಾಯಿತು. ಆಯಿತಾಕ್ಷಿ, ಬ್ರಹ್ಮನು ಜಗತ್ತಿನಲ್ಲಿ ಅನೇಕ ಸ್ತ್ರೀಯರನ್ನ ಸೃಷ್ಟಿ ಮಾಡಿದನು. ಅವರುಗಳನ್ನು ಕಂಡ ದಕ್ಷ ಬ್ರಹ್ಮನು ವಿಕಾರಿಗಳೆಂದು ತಿಳಿದು ಅರವಿಂದದಲ್ಲಿ ಅವಿತುಕೊಂಡಿರುವ ಪರಾಗದಿಂದ ಮಾಡಿದಂತಹ ಬಹು ಸುಂದರಿಯರಾದ ನಿಮ್ಮಂತಹ ಪುತ್ರಿಯರನ್ನ ಆ ಜಗದೀಶ್ವರ ಮರದಿಂದ ಪಡೆದನು. ಅವರುಗಳಲ್ಲಿ ನೀನಲ್ಲವೇ ಗಂಧರ್ವರಾಣಿ? ಆತ್ಮದೇವ ಗಂಧರ್ವ ರೂಪಿನಲ್ಲಿ ಹೆಸರಾದಂತರ ಕೋಗಿಲ ಶಬ್ದವನ್ನು ಗ್ರಹಣ ಮಾಡಿ ಒಂದು ಚೆಲವಾದ ಶರೀರವನ್ನು ನಿರ್ಮಿಸಿದಂತೆ ಈ ನಿಮ್ಮ ಶರೀರದಲ್ಲಿ ನಾದಕಾಂತಿಯೂ ಹೊಮ್ಮುತ್ತಿರುವುದು. ಆಹಾ, ಅದಿರಲಿ. ದಕ್ಷ ಸುತ್ತಿರ ನಮ್ಮೆಲ್ಲರ ಲಗ್ನವಾದ ಮೇಲೆ ಆ ಚಂದ್ರಮನು ನನ್ನ ಇನ್ನುಳಿದ ಸಹೋದರಿಯನ್ನು ನಿರಾಕರಿಸಿ ರೋಹಿಣಿ ಓರ್ವಳನ್ನೇ ಅತಿ ಪ್ರೀತಿಯಿಂದ ಕಾಣುತ್ತಿರಂತೆ. ಅದೇಕೆ ದೇವ? ಅವರಿಗಿಲ್ಲ ಪತಿ ಚಂದ್ರದೇವನ ಕರ್ಣ. ಚಂದ್ರಲೋಕದಲ್ಲಿ ಪದ್ಮ ಸತಿಯರ ಪ್ರೇಮವನ್ನು ಕೊಲೆ ಮಾಡಿದ ಸಲುವಾಗಿ ಆ ನಿನ್ನ ಸಹೋದರಿಯರ ಕಂಬನೆಯು ಆ ಚಂದ್ರಲೋಕದ ಅಮರ ಭೂಮಿಯಲ್ಲಿರುವಾಗ ಆ ಚಂದ್ರಮನಿಗೊಂದು ದುಷ್ಕಾಲ. ಆ ದುಷ್ಕಾಲವನ್ನು ನಾನು ಯೋಚಿಸುವುದಿಲ್ಲ ಪ್ರೇಮದೇವ. ಪತಿಯ ಪ್ರೇಮವಿಲ್ಲದ ಮಾನವರಿಗೆ ಬೆಲೆ ಇಲ್ಲ. ಅಂತಹ ಪತಿಯ ಕಳೆದ ಸ್ತ್ರೀಯರ ಬಾಳು ಹಗಲು ವಯಸ್ಸಿಗೆ ಸಿಲುಕಿದ ಉಲಕದಂತೆಯೂ ಸೂರ್ಯನ ರಶ್ಮಿಗೆ ಸಿಲುಕಿದ ಕಣ್ಣು ಕಳೆದ ಕಪೋತದಂತೆಯೂ ಅವರು ಶೃಂಗಾರ ವಿಲಾಸಗಳಲ್ಲೂ ದೇವರಿಲ್ಲದ ಗುಡಿಯಂತೆಯೂ ಶಿವಭಕ್ತಿ ಇಲ್ಲದ ಜೀವಿಗಳಂತೆಯೂ ನಿರಂತಕವಾಗುವುದು ದೇವ. ನೀನು ಹೇಗೆ ಪಶ್ಚಾತ್ತಾಪ ಪಡುತ್ತಿರುವೆ ನಿನ್ನ ಸಹೋದರಿಯರ ಅಭಾಗ್ಯಕ್ಕಾಗಿ? ಅದೆಲ್ಲ ಅವರವರ ಪೂರ್ವ ಕರ್ಮಾರ್ಜಿತ ವಿಶೇಷ ವಿಧಿಯಾಗಿರುವುದು. ಇದಕ್ಕೆಲ್ಲ ನನ್ನ ಸಹೋದರಿಯಾದ ರೋಹಿಣಿಯೇ ಕಾರಣಳು. ಅವಳಿಗೆಲ್ಲ ನಮ್ಮ ರಕ್ತ ಸಂಬಂಧದ ತೊಡಕು. ಅವಳು ನಮ್ಮ ಸಹೋದರಿಯಾಗಿದ್ದರೆ ನಮ್ಮ ಕಷ್ಟ ಸುಖಗಳನ್ನು ವಿಚಾರಿಸುತ್ತಿದ್ದಳು. ನಿಂದಿಸಬೇಡ ರೋಹಿಣಿಯನ್ನ ಪದ್ಮ. ಅವಳಲ್ಲ ನಿನ್ನ ಸಹೋದರಿಯರ ಪ್ರೇಮ ವಿಚ್ಛೇದನಕ್ಕೆ ಕಾರಣವಾದ ಸಹೋದರಿಯು. ಆದರೆ ನಾನು ಬಲ್ಲೆನು. ಸ್ತ್ರೀಯರ ಕಂಡ ಪುರುಷರು ಹೀಗೋರು ಮರುಕ್ಷಣವೇ ಹೃದಯಹೀನರಾಗುವರು. ಅಲ್ಲದೆ ತನ್ನನ್ನು ನೋಡಿದ ಸ್ತ್ರೀ ನನ್ನನ್ನೇ ಕಾಮಿಸುಳೆಂಬ ಮೂಢನಂಬಿಕೆಯು ಅವರಿಗುಂಟು. ಅಂತಹ ಪುರುಷರ ಕೈದ ಸ್ತ್ರೀಯರ ಬಾಳು ಕಳ್ಳ ಮುಳ್ಳುಗಳ ಮಧ್ಯೆ ಭಯಂಕರವಾದ ಕಾಡಿನಲ್ಲಿ ಕಣ್ಣು ಕಳೆದ ಕುರುಡರಂತೆ ಸಂಸಾರ ಚಕ್ರದಲ್ಲಿ ಅಲಿದಾಡುವರು ದೇವ. ಮನಮರುಕವನ್ನು ಬಿಡಿದೇವಿ. ಇಂತಹ ನಮ್ಮಿರುವರ ಪ್ರೇಮ ವಿಲಾಸಗಳಲ್ಲಿ ವೃಥಾ ಮನಸ್ಸಿಗೆ ಆಲಾಪೇನ ತಂದುಕೊಳ್ಳಬಾರದು. ಅತ್ತ ನೋಡು ಪದ್ಮ, ಎಲ್ಲಿ ಸ್ವಾಮಿ? ಆ ವನದತ್ತ ಆಹಾ, ಆ ಬಿಸಿಲಿನ ಜ್ವಾಲೆಯು ಉರಿಯುತ್ತಿದ್ದರೂ ಆ ವನಮಧ್ಯದ ಕೊಳದಲ್ಲಿ ರಾಜಹಂಸಗಳು ಹೇಗೆ ನೆಲೆದಾಡುತ್ತಿವೆ ಎಂದು ಅಬ್ಬಬ್ಬಾ, ಮನಸ್ಸಿಗೆ ಬಹಳ ಸಂತೋಷವಾಗುತ್ತಿರುವುದು ಸ್ವಾಮಿ. ಬಾ, ಅಂತೆಯೇ ನಾವಿರುವರು ಇಲ್ಲಿ ವಿಹರಿಸೋಣವೇ? ಹಾಗೆ ಆಗಲಿ. ಮಂದಾರ ಹೂವೆ ಬಾ, ಸಿಂಧೂರ ರಾಣಿಯೇ ಬಾ, ನೀ ಎನ್ನ ಪ್ರೇಮದ ಸುಮ
ಕಣ್ಣು ಕಮಲಗಳು ಮುಂಗುರುಳು ದುಂಬಿಗಳು ಮಾಸಿಕವು ಸಂಪಿಗೆಯು ನಗಲು ಬನವು ನಿನ್ನ ಕಣ್ಣು ಕಮಲಗಳು ಮುಂಗುರುಳು ದುಂಬಿಗಳು ಮಾಸಿಕವು ಸಂಪಿಗೆಯು ನಗಲು ಬನವು ಶೃಂಗಾರ ರಾಣಿ ನಿನ್ನ ಅಂದವನ್ನು ವರ್ಣಿಸ ಚನ್ನ ಶೃಂಗಾರ ರಾಣಿ ನಿನ್ನ ಅಂದವನ್ನು ವರ್ಣಿಸ ಚನ್ನ ನಿನ್ನಂದಕ್ಕೆ ಸೋತೆನು ಸೋತೆನು ನಿನ್ನಂದಕ್ಕೆ ಸೋತೆನು ಸೋತೆನು ಮಂದಾರ ಹೂವೆ ಬಾ ಸಿಂಧೂರ ರಾಣಿಯೇ ಬಾ ನೀ ಎನ್ನ ಪ್ರೇಮದ ಸುಮರಾರು ಕಣ್ಣೊಳಗೆ ಓಡಿ ಬಾ ನಿನ್ನಂತರಂಗವ ನಾನೆಲ್ಲ ಬಲ್ಲೆನು ಹೇಳು ದೇವಿಯೇ ಒಲವು ಬೇಡವೇ ನಿನ್ನಂತರಂಗವ ನಾನೆಲ್ಲ ಬಲ್ಲೆನು ಹೇಳು ದೇವಿಯೇ ಒಲವು ಬೇಡವೇ ತಾಯನ್ನ ಪ್ರೇಮದ ರಸಿ ತೋಳಿಂದ ನನ್ನನ್ನು ಬಳಸಿ ತಾಯನ್ನ ಪ್ರೇಮದ ರಸಿ ತೋಳಿಂದ ನನ್ನನ್ನು ಬಳಸಿ ಆಲಂಗಿಸು ಪ್ರೀತಿಸು ಹೃದಯದಾಡಿ ಆಲಂಗಿಸು ಪ್ರೀತಿಸು ಹೃದಯದಾಡಿ ಮಂದಾರ ಹೂವೆ ಬಾ ಸಿಂಧೂರ ರಾಣಿಯೇ ಬಾ ನೀ ಎನ್ನ ಪ್ರೇಮದ ಸುಮರಾಣಿ ಒಲವೆ ಓಡಿ ಒಲವೆ ಓಡಿ ಬಾ ನನ್ನ
ಅಲಂಕಾರವೇ? ಏಕೆ ಸ್ವಾಮಿ, ಈ ನಿಮ್ಮ ಮುಖದ ಕಮಲವು ಹೇಗೆ ಬಾಡಿರುವುದು? ಇಲ್ಲ ಪದ್ಮ, ಮಾಡುತ್ತಿಲ್ಲ. ಆಹಾ, ಈ ನಿಮ್ಮ ಮನಸ್ಸಿನ ಆಲೋಚನೆ ಏನೆಂದು ನಾನು ಬಲ್ಲೆನು ಸ್ವಾಮಿ. ಹೌದೇ? ಆಹಾ, ಮತ್ತೆ ಬಿಡು, ಮತ್ತೆ ಏಕೋ ನಿಮ್ಮ ಮನಸ್ಸು ಬಹಳ ಬೇಸರದಲ್ಲಿರೋದು. ಇಲ್ಲ ಪದ್ಮ, ನಿಜವಾಗಿಲೂ ಇಲ್ಲ. ಬನ್ನಿ ಸ್ವಾಮಿ, ಸ್ವಲ್ಪ ಹೊತ್ತು ವಿಶ್ರಾಂತಿ ಪಡೆಯೋಣ. ಹಾಗೆ ಮಧುಮಾಸ ಚಂದ್ರಮಾ ಕೈಲಿಗೆ ಸಂಗಮಾ ಮಧುಮಾಸ ಚಂದ್ರಮಾ ಕೈಲಿಗೆ ಸಂಗಮಾ ರಸಪೂರ್ಣ ಮೈತ್ರಿಯ ಸಮಯ ನೂರಾಸೆ ಕಣಲಿದ ಹೃದಯ ನೀ ನಡೆಸುವ ಅಂಬಿಗನಾಗಿ ಫಲವೆಂಬ ನಾತಿಯ ಬಂಗಾರ ತೀರನ ಏರಿ ನಾನಿನ್ನ ಸಂಘದ ಬೆರಿವೆ ಸುಖವೆಂಬ ವೈಯಾಲೆಯಲ್ಲಿ ಸಕ ನಿನ್ನ ತೋಗುವೆ ಹಾಯಾಗಿ ತೂಗಿ ತೂಗುವೆ ಹೋಗಿ ಸ್ವಾಮಿ, ನನ್ನ ಮೇಲೆ ನಿಮಗೆ ಪ್ರೀತಿಯೇ ಇಲ್ಲ. ಮಧುಮಾಸ ಚಂದ್ರಮಾ ಕೈದಿಗೆ ಸಂಭ್ರಮಾ ಮಧುಮಾಸ ಚಂದ್ರಮಾ ಕೈದಿಗೆ ಸಂಭ್ರಮಾ ಒಲವಿನ ಲೋಕಕ್ಕೆ ತಂದೆ ಪೂರ್ಣಿಮಾ ಮಧುಮಾಸ ಚಂದ್ರಮಾ ಕೈದಿಗೆ ಸಂಭ್ರಮಾ ಚಂದ್ರಮಾ ನೈದಿಲೆಗೆ ಸಂಭ್ರಮ
ಕುಳಿತಿರುವಿರಾ? ಇಳಿದು ಬರುವುದಿಲ್ಲವೇ? ಹಾಗಾದ್ರೆ ನಾನು ಹೋಗುವೆನು. ರೋಹಿಣ, ಸ್ವಾಮಿ, ಅಲ್ಲಿ ನೋಡಿ. ಎಲ್ಲಿ? ಅಲ್ಲಿ ಹೋಗಲಿ, ಇಲ್ಲಿ ನೋಡಿ. ನೋಡಿದ್ರಾ ಏನು ಕಾಣುತ್ತಿರುವುದು? ಏನು ಕಾಣುತ್ತಿರುವುದು ಹೇಳಬೇಕಲ್ಲವೇ? ಹೇಳಲೇಬೇಕಾಗದ? ಖಂಡಿತವಾಗಿ. ಹೋಗಲಿ ಬೇಡ, ಅಲ್ಲಿ ನೋಡಿ. ಹಾಗೆ ನೋಡಿ, ಹಾಗೆ ನೋಡಿ, ಅಲ್ಲಿ ನೋಡಿ. ರೋಹಿಣ, ರೋಹಿಣ, ಪ್ರಿಯೇ ರೋಹಿಣ, ಪ್ರಿಯೇ ರೋಹಿಣ, ಎಲ್ಲಿರುವೆ ನಿನಗಾಗಿ ನಾ ಕಾದಿರುವೆ. ಮಂದಹಾಸ ಬೀರುನಿ ಚಂದಿರವದನೆ, ಚಂದ್ರಲಾಂಛವೆಲ್ಲಿದೆ ನೀ ಬರದೆ. ಬಾರೆ ಬಾರೋ ಹೇಳ ಸೌಂದರ್ಯ ಸೌದಾಮಿನಿ, ಪ್ರಿಯ ಬಾರೆ ಬಾರೋ ಹೇಳ ಸೌಂದರ್ಯ ಸೌದಾಮಿನಿ. ಈ ಚಂದ್ರನ ಲೋಕದಲ್ಲಿ ಒಲವಿನ ಪರಿಮಳ ಚೆಲ್ಲಿ ಪ್ರಿಯತಮನ ಹೃದಯದಲ್ಲಿ ಸ್ಥಿರವಾಗಿ ನೀನು ನಿಲ್ಲು. ಪ್ರೇಮವ ಉಣಿಸೆ ವಿರಹವ ತಣಿಸು ಬಹಾ ಪ್ರೀತಿಸು. ರೋಹಿಣ, ಚಂದ್ರಮ, ಪ್ರಿಯೆ ಬಾರೆ ಬಾರೋಹಿಣ. ಮನದ ಮೋಹಿನಿಯ ಮಧುರ ಭಾಷೆಯ ನಲಿದು ಒಲಿದು ಬಾರೆ, ಮನದ ಮೋಹಿನಿಯ ಮಧುರ ಭಾಷೆಯ ನಲಿದು ಒಲಿದು ಬಾರೆ. ಚೆಲ್ಲುವೆ ಚಂದ್ರಿಕೆಯ ಕಾವ್ಯ ಕಣ್ಣಿಗೆ ಎನ್ನ ಮನವ ಸೇರೆ, ಚೆಲ್ಲುವೆ ಚಂದ್ರಿಕೆಯ ಕಾವ್ಯ ಕಣ್ಣಿಕೆಯ ಎನ್ನ ಮನವ ಸೇರೆ. ಮಿಡಿದ ಕಾವ್ಗೆಜ್ಜೆನಾದ ನಮ್ಮ ಬೆಸುಗೆ ವಿಷಾದ, ಮಿಡಿದ ಕಾಲ್ಗೆಜ್ಜೆನಾದ ನಮ್ಮ ಬೆಸುಗೆ ವಿಷಾದ. ತನುವು ತನ್ನ ತನದೊಳಗೆ ಮನ ಧೀಂತ ಧೀಂತ ದಿನನ, ತನುವು ತನ್ನದೊಳಗೆ ಮನ ಧೀಂತ ಧೀಂತ ದಿನನ. ಪ್ರಿಯ ಬಾರೆ ಬಾರೋ ಹೇಳ ಸೌಂದರ್ಯ ಸೌದಾಮಿನಿ. ಚಂದ್ರನ ಮನಗೆದ್ದ ಚಂದದ ತಾರೆ, ನಗೆಯಲು ನಿಶೆಟರುವ ಅಮೃತಧಾರೆ. ರೋಹಿಣ, ಆ
ನಿಶೆಟರುವ ಅಮೃತಧಾರೆ ರೋಹಿಣ ಚಂದ್ರನ ಮನಗೆದ್ದ ಚಂದದ ತಾರೆ ನಗೆಯಲು ನಿಶೆಟರುವ ಅಮೃತಧಾರೆ ನೀರೇ ಗಂಭೀರ ರಸಕಾವ್ಯ ತಾರೆ ನೀರೇ ಗಂಭೀರ ರಸಕಾವ್ಯ ತಾರೆ ಚಂದ್ರಮುಖಿಯ ಬಾರೆ ಪ್ರಾಣ ಸಖಿಯ ಬಾರೆ ಚಂದ್ರಮುಖಿಯ ಬಾರೆ ಪ್ರಾಣ ಸಖಿಯ ಬಾರೆ ನಿನ್ನ ನೋಡದೆ ನಿನ್ನ ಸೇರದೆ ನಾನು ಬಾಳಲಾರೆ ನಿನ್ನ ನೋಡದೆ ನಿನ್ನ ಸೇರದೆ ನಾನು ಬಾಳಲಾರೆ ಬಾರೆ ಬಾರೋ ಸೌಂದರ್ಯ ಸೌಂದರ್ಯ ರೋಹಿಣ ರೋಹಿಣ ಪ್ರೇಮದೇವಿ, ನಿನ್ನ ಪ್ರೇಮ ರಸದಿಂದ ತುಂಬಿದ ಆ ನಿನ್ನ ಪ್ರೇಮ ಗಾನವು ನನ್ನ ಹೃದಯವನ್ನು ಹುಕ್ಕಿ ಕೋಗಿಲೆಯ ಕುಕ್ಕಿನಿಂದ ಕುಕ್ಕಲ್ಪಟ್ಟ ಮಾವಣ್ಣನ ರಸದಂತೆ ಸುರಿಯುತ್ತಿರುವುದಾ ನಿನ್ನ ಪ್ರೇಮ. ಅದಾವ ಗಾನ ನೀ ಪಾಡಿದ ಗಾನ ರೋಹಿಣ. ಆದವಳು ಗಾನ ದೇವಿಯು ನನ್ನ ಕಣ್ಣಿಗೆ ದಿಟ್ಟಾಗಿ ಕಾಣಿಸಲು ಮೈಮರೆತು ಪಾಡಿದ ಆ ಗಾನವನ್ನು ಸುದೇವ. ಹೌದು ದೇವಿ, ನೀನು ಹೇಳಿದ ಗಾನದೇವಿಯು ನನ್ನ ಮುಂಗಡಿಯಲ್ಲಿ ಕಾಲ ಭೈರವಿಯಂತೆ ಕಾಣಿಸಿಕೊಂಡಳು. ಅದಾವ ಸಂಬಂಧದ ಸಂಭ್ರಮವೋ ನಾ ಕಾಣೆ. ಸಂಬಂಧವೋ ಅಸಂಬಂಧವೋ ಚಂದ್ರಲೋಕದ ಗತಿ ಏನು ದೇವ? ಇಲ್ಲ, ಈ ಕಲಾವಿದನಾದ ಚಂದ್ರಮನಿಗೆ ಅಸಂಬಂಧವಿಲ್ಲ. ಹಾಗನ್ನ ಬಿಡು ಚಂದ್ರಮ್ಮ, ನನಗೊಂದು ಅಪಶಕುನ ಉಂಟು. ಅಪಶಕುನ? ಯಾರಿಂದ ಪ್ರೇಮಿ? ನನ್ನ ಪ್ರೇಮ ರಸದಿಂದ ತುಂಬಿದ ಆ ನನ್ನ ವಜ್ರ ಬಂಧವು ನಿನ್ನನ್ನು ಸುತ್ತುಗಟ್ಟಿರುವಾಗ ನಿನಗೆಲ್ಲಿಂದ ಬಂತು ಅಪಶಕುನ? ಚಂದ್ರಮ್ಮ, ಶುಭ ಅಶುಭಗಳನ್ನು ಒದಗಿಸುವ ಕಾಲವನ್ನು ಯಾರಾದರೂ ನಿರ್ಧರಿಸಲು ಸಾಧ್ಯವಿಲ್ಲ. ನನಗಾಗಿ ಭಯವಿಲ್ಲ, ಪತಿಗಾಗಿ ಮನೋಯ್ತದೆ ಸುದೇವ. ಶಾಂತಳಾಗು ರೋಹಿಣ. ಹಾ, ಶಾಂತದ ಬೇಡವೆನು. ಪತಿಯ ಪ್ರೇಮವನ್ನು ಆ ಪರಮೇಶ್ವರನಲ್ಲಿ ನಿನಗಿರುವ ಪತಿಯ ಪ್ರೇಮದ ಮಮತೆಯಿಂದಲ್ಲವೇನು ಈ ಚಂದ್ರಲೋಕಕ್ಕೆ ನೀನು ರಾಣಿಯಾಗಿರುವೆ? ಪತಿಯ ಪ್ರೇಮ ರಸದಲ್ಲಿ ಪ್ರಾಂತರ ಮೂಡಿದ ರೋಹಿಣಿಯು ಖಗೋಳ ಮಂಡಲ ನಕ್ಷತ್ರಗಳಿಗೆ ರಾಣಿಯಾಗಿರುವಳು. ಹೌದು, ನೀನಾದೇ ನಕ್ಷತ್ರ ರಾಣಿ ಸೌದಾಮಿನಿ. ಅನೇಕ ತರುವಾದಿ ನರಕಗಳಲ್ಲಿ ನರಳುತ್ತಿರುವ ಪಾಪತ್ಕರನ್ನು ಸ್ವರ್ಗ ಲೋಕಕ್ಕೆ ಹೆಳೆದೇಲು ಅನುಸರಿಸಿ ಬಂದ ಗುರು ಬೋಧನೆಯಂತೆ ಜೀವ ಭಾವದ ಅನುಬಂಧದ ಕತ್ತಲೆಯನ್ನು ಬೆಳಕು ಮಾಡಲು ಅನುಸರಿಸಿ ಬಂದ ಜ್ಞಾನ ದೇವಿಯಂತೆ ಗಗನ ಮಾರ್ಗದ ಸಂಚಾರದಲ್ಲಿ ನನ್ನನ್ನು ಹಿಂಬಾಲಿಸು. ಚಂದ್ರಮ್ಮ, ಹಾಗಾದ್ರೆ ಇನ್ನುಳಿದ ನನ್ನ ಸಹೋದರಿ ಗೊತ್ತೇನು ಸುದೇವ? ಅವರ ವಿಚಾರ ನಿನಗೇಕೆ ರೋಹಿಣ? ಅವರಿಗುಂಟು ನನ್ನ ಖಗೋಳ ಮಂದಿರದಲ್ಲಿ ಬೇರೆ ಬೇರೆ ನಿವಾಸಗಳು. ಚಂದ್ರನ ಮನ ರಾಣಿ ಬರೆ ನಿರೋಹಿಣಿ, ಚಂದ್ರನ ಮನ ರಾಣಿ ಬರೆ ನಿರೋಹಿಣಿ, ಚಂದ್ರನ ಸೊಬಗಿನ ಸೌಂದರ್ಯ ರಾಣಿ, ಚಂದ್ರನ ಮನ ರಾಣಿ ಬರೆ ನಿರೋಹಿಣಿ. ಬೊಗಸೆ ಕಣ್ಗಳ ಚೆಲುವೆ ನಿನ್ನ ನೋಡಿದಂದೆ ನಾ ಸೋತೆ, ಬೊಗಸೆ ಕಣ್ಗಳ ಚೆಲುವೆ ನಿನ್ನ ನೋಡಿದಂದೆ
ನಾ ಸೋತೆ ಹಂಸೆ ನಾಚುವ ನಿನ್ನಿ ನಡೆಗೆ ರೋಹಿಣಾ ರೋಹಿಣಾ ಹಂಸೆ ನಾಚುವ ನಿನ್ನಿ ನಡೆಗೆ ಚೆಲುವೆ ಅಂದೆ ನಾ ಬೆರಗಾದೆ ಚೆಲುವೆ ಅಂದೆ ನಾ ಬೆರಗಾದೆ ರೋಹಿಣಾ ರೋಹಿಣಾ ಎಂದಿದೆ ಈ ಮನ ರೋಹಿಣಾ ರೋಹಿಣಾ ಎಂದಿದೆ ಈ ಮನ ಸುಂದರ ಸಮಯದಿ ನೆಲೆಯುವ ಬಾ ಸುಂದರ ಸಮಯದಿ ಬೆರೆಯುವ ಬಾ ಚಂದ್ರನ ಮನರಾಣಿ ಬಾರೆನಿ ರೋಹಿಣಿ ಚಂದ್ರನ ಸೊಬಗಿನ ಸೌಂದರ್ಯ ರಾಣಿ ಚಂದ್ರನ ಮನರಾಣಿ ಬಾರೆನಿ ರೋಹಿಣಿ ಯಾವ ಶಿಲ್ಪಿಯು ಕಡೆದೆನು ನಿನ್ನ ಕಾಣೆ ನಾನು ಸುಂದರಿಯೇ ಯಾವ ಶಿಲ್ಪಿಯು ಕಡೆದೆನು ನಿನ್ನ ಕಾಣೆ ನಾನು ಸುಂದರಿಯೇ ಹಂಸೆ ನಾಚುವ ನಿನ್ನಿ ನಡೆಗೆ ರೋಹಿಣಾ ರೋಹಿಣಾ ಹಂಸೆ ನಾಚುವ ನಿನ್ನಿ ನಡೆಗೆ ಚೆಲುವೆ ಹಂದೆ ನಾ ಬೆರಗಾದೆ ಚೆಲುವೆ ಅಂದೆ ನಾ ಬೆರಗಾದೆ ರೋಹಿಣಾ ರೋಹಿಣಾ ಎಂದಿದೆ ಈ ಮನ ರೋಹಿಣಾ ರೋಹಿಣಾ ಎಂದಿದೆ ಈ ಮನ ಪ್ರೇಮದ ಸವಿಯಲು ಸವಿಯುವ ಬಾ ಪ್ರೇಮದ ಸವಿಯಲು ಸವಿಯುವ ಬಾ ಚಂದ್ರನ ಮನರಾಣಿ ಬಾರೆನಿ ರೋಹಿಣಿ ಚಂದ್ರನ ಸೊಬಗಿನ ಸೌಂದರ್ಯ ರಾಣಿ ಚಂದ್ರನ ಮನರಾಣಿ ಬಾರೆನಿ ರೋಹಿಣಿ ದಕ್ಷದೇವರಿಗೆ ನಮಸ್ಕರಿಸು ಶುಭವಾಗಲಿ ದಂಪತಿಗಳಿಗೆ. ಕುಶಲವೇ ಚಂದ್ರಮ? ಗಾಜಿನ ಕಂಬದಲ್ಲಿ ಪರಿಶೋಭಿಸುವ ರಸದಂತೆ ಶೃಂಗಾರ ಭೂಷಿತನಾಗಿ ರತ್ನ ಖಚಿತವಾದ ರಥದ ಮೇಲೆ ಸಾಹಸಿರ ವಾಗಗಳ ಹಿಡಿದು ಪರಿಶೋಭಿಸುವ ರಥ ಸಪ್ತಮಿಯ ಸೂರ್ಯನಂತೆ ನಿಷ್ಕಳಂಕನಾದ ಈ ರೋಹಿಣಾಪತಿಗೆ ಕುಶಲವಲ್ಲದೆ ಮತ್ತೇನು ಮಾವ? ರಾಜೇಂದ್ರ, ನಿನ್ನ ಕೃತಜ್ಞತೆಗೆ ಮೆಚ್ಚುಗೆ ಲಕ್ಷ್ಮೀವ. ನೋಡಿದೆಯಾ ಜಾಗೃತಿ ಮಾ ದಂಪತಿಗಳ ವಿನಯವನ್ನು? ಚಂದ್ರದೇವನು ಎಷ್ಟಾದರೂ ದಕ್ಷಪತಿಯ ಜಾಮಾತನಲ್ಲವೇ? ಅವನೇನು ಮಂದಮತಿ? ಚಂದ್ರದೇವ ನೀನಾದೆ ದಕ್ಷಪತಿಯ ಜಾಮಾತ. ಜಾಲಬ್ರಹ್ಮದೇವ, ನನ್ನ ತಂದೆಗೆ ಹಿತೈಷಿಗಳಾದವರಲ್ಲಿ ನೀವು ಮತ್ತು ಭೃಗುದೇವರೊಬ್ಬರು. ಯಾವಾಗಲೂ ನನ್ನ ತಂದೆ ಯೋಗಕ್ಷೇಮವನ್ನು ಹಾರೈಸ ಪರಾಕ್ರಮಶಾಲಿಗಳು. ಈ ರೋಹಿಣ ಮೊದಲ ಕಾಲಸವೇ ಶುಭ ದಿವಸ. ದಯಮಾಡಿ ಈ ದಂಪತಿಗಳ ಆತಿಥ್ಯವನ್ನು ಸ್ವೀಕರಿಸಬೇಕೆಂದು ಇದು ನಿಮ್ಮಲ್ಲಿ ಬೇಡುವೆನು. ಹೌದು, ನನ್ನ ಮನೋಭಿಲಾಷೆಯನ್ನು ತಿಳಿದು ರೋಹಿಣಿಯು ಮಾತನಾಡಿದ.
ನನ್ನ ಮನೆಯೇ ನಿನ್ನ ಮನೆ. ದಕ್ಷದೇವ, ನಿನ್ನ ಸುತೆಯಳ ಮಾತು ಕಬ್ಬಿನ ಮೇಲೆ ಜೇನಿಕ್ಕಿದಂತಾಯಿತು. ವಿಶಾಪತಿ, ನಿನಗೆ ನಿನ್ನ ಸತಿಯರಲ್ಲಿರುವ ಪ್ರೇಮ ಅಪಾರವಾಗುವುದು. ಅರಳಿರುವ ತಾವರೆಗಳ ಮಣ್ಣನ್ನು ಸವಿಯಲು ನೀನ್ ನೋಡಿದಾದ್ರೆ ನಮ್ಮ ಜಾಮಾಥನ ಮಂದಿರವನ್ನು ಸುತೆ ರೋಹಿಣಿ ಈ ಮಾಲನೆ ಸುತೆ ರೋಹಿಣಿ ಸುತೆ ರೋಹಿಣಿ ಈ ಮಾಲನೆ ಸುತೆ ರೋಹಿಣಿ ಸುತೆ ಸರ್ವ ಶಾಂತಿ ಸುಖದ ವಿಲಾಸೆ ಸುತ ಸರ್ವ ಶಾಂತ ಸುಖದ ವಿಲಾಸ ಸುತೆ ಭಾಗ್ಯದ ಸೌಭಾಗ್ಯವ ಸುತೆ ಈ ಮಾನವೇ ಸುತೆ ರೋಗಿಣಿ ಜತೆಯಾದ ಲೋಲೆ ಮಜದ ಸುಶೀಲೆ ನಿನ್ನ ಸುತೆಯರ ಕರಕಮಲ ಸೊಂಕಿನಲ್ಲಿ ಧನ್ಯನಾದನಿ ಚಂದ್ರದೇವ. ರೋಹಿಣಿಯಿಂದ ಕೂಡಿದ ಈ ಮಂದಿರವು ಪಾವನವಾಗಿದೆ. ಬ್ರಹ್ಮದೇವ, ನಿಮ್ಮ ಮಾತುಗಳು ಶ್ಲಾಘನೀಯವು. ಆದರೆ ಇಂದಿನ ದಿವಸ ನಿಮ್ಮ ಹಿರಿಯರ ದರ್ಶನವಾದ ದಿವಸವೇ ನಮಗೆ ಶುಭ ದಿವಸವು. ದಯಮಾಡಿ ನಮ್ಮ ಮನೆಗೆ ಆಗಮಿಸಬೇಕೆಂದು ಬೇಡುವೆ. ಬರಬೇಕು ಚಂದ್ರಮ. ಚಂದ್ರಮ, ಇನ್ನುಳಿದ ನನ್ನ ಪುತ್ರಿಯರಲ್ಲಿ ಆ ಮಾತಿನ ಸಂಭ್ರಮದಲ್ಲಿ ಆ ಮರೆತಿದ್ದನ ಪುತ್ರಿಯರು ಬರುವರೆಂದು. ಅವರು ಇಲ್ಲಿಲ್ಲವೋ ಎಲ್ಲಿಯೋ ಹೋಗಿರುವರು. ಅದು ನಿನಗೆ ತಿಳಿಯದೆ ಚಂದ್ರಮ? ಅದು ನನಗೆ ತಿಳಿಯದು. ಏನು? ನಿನ್ನ ಪತ್ನಿಯರ ವಿಷಯವು ನಿನಗೆ ತಿಳಿಯದೆ? ತಿಳಿಯದು ಚಂದ್ರಮ,
ಅದಿರೇಕೆ? ಅಪ್ಪಾಜಿ, ಸಮುದ್ರದ ಮಧ್ಯದಲ್ಲಿ ಸಿಲುಕಿರುವ ನಾವಿಯಂತೆ ಈ ನಮ್ಮ ಸಂಸಾರ ಚಕ್ರದ ಪ್ರೇಮವನ್ನು ನೋಡಲು ಬಂದಿರುವಿರಾ ಅಪ್ಪಾಜಿ? ನೋಡಲು ಬಂದಿರುವಿರಾ? ಹರಿಭವ ದೇವರಾಕ್ಷಸಿಗೆ ಜಯಿಸಲು ಸಾಧ್ಯವಾದ ಭಯಂಕರವಾದ ಘೋರ ವೈರವಿಯನ್ನು ತನ್ನ ದಕ್ಷ ಪಟ್ಟಣದ ವಜ್ರಬಂಧನದಲ್ಲಿ ಬಂಧಿಸಿರುವ ಈ ದುರಧೀರನಾದ ದಕ್ಷ ಸುಜಾತೆಯರಿಗೆ ಪರಿಭವ. ಯಾವ ಮಹಾವೀರನು ತನ್ನ ಅತ್ಯುಗ್ರವಾದ ತಪಸ್ಸಿನಿಂದ ಸಾಸಿರ ಸುಜಾತೆಯರನ್ನು ಪಡೆದು ಅವರನ್ನು ದೇವರು ದೇವತೆಗಳಿಗೆ ಕೊಟ್ಟು ವಿವಾಹವನ್ನು ಮಾಡಿ ಅಜೇಯನಾಗಿರುವನು ಅಂತಹ ದಕ್ಷ ಸುಜಾತೆಯರಿಗೆ ಪರಿಭವ. ನಾನು ನನ್ನ ಸಹೋದರ ಪರಿಭವಕ್ಕೆ ಕಾರಣಳು ಅಪ್ಪಾಜಿ. ನಾನು ನಿನ್ನನ್ನು ಕೇಳಲಿಲ್ಲ, ನಿನ್ನ ಭಾಗ್ಯದೈವವಾದ ನಿನ್ನ ಪತಿದೇಹವನ್ನು ಕೇಳಿದೆ. ಚಂದ್ರಮ, ಇವರ್ಯಾರು ನಿನ್ನ ಮುಂದೆ ರೋಧಿಸುತ್ತಿರುವ ಈ ಬಾಲಕಿಯರು? ಅವರು ನಿಮ್ಮ ಪುತ್ರಿಯರಾದ ಪುಷ್ಪವತಿ ರೇವತಿಯರಲ್ಲವೇನು? ನನ್ನ ಸುಜಾತೆಯರಾದ ಪುಷ್ಪವತಿ ರೇವತಿಯರು ನಿನ್ನ ಪತ್ನಿಯರಲ್ಲವೇ? ಯಾರಿಗೆ ಗೊತ್ತು ನನ್ನ ಪತ್ನಿಯರೆಂದು? ಈ ದಕ್ಷಪತಿ ಅರಸನು ನಿನಗೋಸ್ಕರವಾಗಿ ಮಯ ವಿಶ್ವಕರ್ಮರೆಂಬ ಮಡಗಿಯರ ಭಿನ್ನೋಣ ಹಸ್ತದಿಂದ ನಿರ್ಮಿಸಿದ ಕಲ್ಯಾಣ ಮಂಟಪವನ್ನು. ಅಲ್ಲಾಯ್ತು ನನಗೆ ಈ ರೋಹಿಣಿಯ ಪ್ರೇಮ. ಈ ರೋಹಿಣಿಯ ಪ್ರೇಮಕ್ಕಾಗಿ ಇನ್ನುಳಿದ ಸತಿಯರನ್ನು ನೆಪ ಮಾತ್ರಕ್ಕೆ ವರಿಸಿದನು. ಚಂದ್ರಮ, ನನ್ನ ಪ್ರೇಮ ಪುತ್ರಿಯಲ್ಲಿ ಸಮಾನ ಪ್ರೇಮ ಧರ್ಮದಿಂದಿರಬೇಕೆಂಬುದೇ ಈ ದಕ್ಷಪತಿ ಅರಸನ ಘೋರವಾದ ಪ್ರತಿಜ್ಞೆ. ಇದನ್ನು ಮೀರಬಾರದು ಚಂದ್ರಮ. ಮೀರಿದರೆ ವಿಜೃಂಭಿತ ಬಂಧಭಂ ಧರಿಸಿ ಕುಂಭವೈರಿಯ ಬಂಧಭಂ ಬಂಧಿಸಿ ಮೆರವೆ. ವಿಜೃಂಭಿತ ಬಂಧಧಿಂ ಮೆರವ ಶೃಂಗಾರ ಚಂದ್ರಮನ ಭದ್ರದಿಂ ಬಂಧಿಸುವೆ ವರದಿ. ದಿಗ್ದರ್ಶಕ, ಸತಿಯರಿಗೆ ವಂಚನೆ ಮಾಡಿದ ದ್ರೋಹಿ, ಪ್ರೇಮ ವಿಘಾತ, ನೀ ಸಂತಾಪವನ್ನು ಬೀರಿದ ಭೇದಕ, ನೀನು ಮಾಡಿದ ಪ್ರೇಮ ವಿಚ್ಛೇದನಕ್ಕೆ ಇದೋ ನಿನ್ನ ಶಿರಾಭಂಜನವೇ ಪ್ರಾಯಶ್ಚಿತ್ತ. ಸ್ಥಿರಳಾಗು, ಪತಿಯೊಳಗೆ ಶಿರವಾಗು. ಅಪ್ಪಾಜಿ, ಪತಿಯೇ ವೈರಿ ಆಗಲಿ ದ್ರೋಹಿ ಆಗಲಿ, ಸತಿಗೆ ಪತಿಯೇ ಪರದೈವ. ದಯಮಾಡಿ ಈ ನಮ್ಮ ಮಾಂಗಲ್ಯ ಭಾಗ್ಯಕ್ಕಾಗಿ ನನ್ನ ಪತಿಯನ್ನು ಕ್ಷಮಿಸಿ ಅಪ್ಪಾಜಿ, ಕ್ಷಮಿಸಿ. ಕ್ಷಮಿಸು ಧುರ್ಧರೆ, ಪ್ರೇಮ ವಿಘಾತಿನಿ, ಸಹೋದರಿಯರಿಗೆ ವಂಚನೆ ಮಾಡಿದ ಪ್ರೇಮ ವಿಘಾತಿನಿ. ಪತಿಗಳಿಗೆ ಸ್ಥಿರವಾಗು. ಜನಕ, ನನ್ನ ಪ್ರಿಯ ಸಹೋದರಿಗಾಗಿ, ನನ್ನ ಮಾವ ದೇವ ಚಂದ್ರಮನ ಪ್ರೇಮಕ್ಕಾಗಿ, ನನ್ನ ಅರಿಶಿನ ಕುಂಕುಮದ ಸೌಭಾಗ್ಯಕ್ಕಾಗಿ ನನಗಾಗಿ ಮತದಾನ ಮಾಡುತ್ತಂದೆ. ದಕ್ಷ ಬ್ರಹ್ಮ, ನಿನ್ನ ಮುದ್ದು ಮಕ್ಕಳ ಮುಖವನ್ನು ನೋಡು. ಇದೊಂದು ಬಾರಿ ಕ್ಷಮಿಸು, ಅವರಿಗೆ ಪ್ರತಿದಾನ ಮಾಡು. ಪ್ರತಿದಾನ? ಯಾರಿಂದ ಯಾರಿಗೆ ಪ್ರತಿದಾನ? ಚಂದ್ರಮ, ವಜ್ರ ಶಿಲೆಯಂತೆ ಭೇದಿಸಲು ಸಾಧ್ಯವಾದ ಈ ದಕ್ಷ ಬ್ರಹ್ಮನ ಘೋರವಾದ ಪ್ರತಿಕ್ರಿಯೆಯನ್ನೇ ಬೆರಿದ ದ್ರೋಹಿ, ಷೋಡಶಾ ಕಲಾವಿಧನೆಂದು ಹೆಸರಾಂತ ನಿನ್ನ ಸೌಂದರ್ಯ ಶರೀರವು ರೋಹಿಣಿಯಲ್ಲಿ ಮೀಸಲಾಯಿತು. ಪ್ರೇಮವೇ ಪರದೈವವೆಂದು ನಂಬಿದ ಈ ನಿನ್ನ ಪ್ರೇಮ ಶರೀರವು
ನನ್ನ ನೇತ್ರಗಳು ಕಾಣಿಸುತ್ತಿಲ್ಲವಲ್ಲ ರೋಹಿಣ, ನನ್ನ ನೇತ್ರಗಳು ಕಾಣಿಸುತ್ತಿವಲ್ಲ. ಪ್ರಿಯ ರೋಹಿಣ, ಸರಸದ ಪ್ರೇಮ ಅಹಿಪತಿಯ ಎಡೆಯಂತೆ ತಲೆ ಎತ್ತಿ ನೋಡುತ್ತಿದೆ. ಅಹಿಪತಿಯ ಶೃಂಗಾರವೇ ಅಹಿಯಂತೆ ಹರಿದಾಡುತ್ತಿದೆ. ಬಾಯಲ್ಲ ಸುಖವಾ ಬಾಯಲ್ಲ ಸುಖವಾಣಿ. ಅಯ್ಯೋ ದೌರ್ಭಾಗ್ಯನಾದ ಚಂದ್ರಮ, ನಿನ್ನ ಆಶಾ ಪಾಶಗಳೆಲ್ಲವೂ ಮರಿಚಿಕೆ ಜಲದಂತೆ ನಾಶವಾಯಿತೆ. ಬೊಂಬೆ ಆಟಕ್ಕೆ ಕುರುಡರು ಅಂಗಡಿ ಬೀದಿಯಲ್ಲಿ ಸೇರುವಂತೆ ನೆರೆದವರು ನೋಡಿ ನಗುವಂತೆ ನಗುವರಾ ನಿನ್ನನ್ನು ನೋಡಿ. ಮಣ್ಣಿನಲ್ಲಿ ಹುಟ್ಟಿ ಮಣ್ಣಿನಲ್ಲಿ ಬೆಳೆದು ಮಣ್ಣಿನಲ್ಲಿ ನೆಲೆದಾಡಿ ಮಣ್ಣುಗೂಡಿದ ಮಾತ್ರವಾದ ವಿಷಯ ನನ್ನ ಪ್ರೇಮ ಪುರಿತನಾದ ಈ ಚಂದ್ರಮನು ಇಂದಿನ ದಿವಸ ಮಣ್ಣಿನ ಬೊಂಬೆ ಆಗಲೇ ಮಣ್ಣಿನ ಬೊಂಬೆ. ತಿಳಿದು ನೋಡಲು ರಕ್ತ ಮಾಂಸಗಳ ನೆಲೆಯ ತಿಳಿದು ನೋಡಲು ರಕ್ತ ಮಾಂಸಗಳ ನೆಲೆಯ ತೊಳೆಯದಿರ ದುರ್ಗಂಧ ಬಳಿಯ ಊಹಿಸಿ ಹೋಗಲ ಕಳವಳಿಸದಿರು ನವರಂಧ್ರಗಳ ತನುವಿದನು ಕಳವಳಿಸದಿರು ನವರಂಧ್ರಗಳ ತನುವಿದನೋ ಕಳವಳಿಸದಿರು ನವರ ತನುವಿದನೋಡೆ ಕಳೆ ಪ್ರೇಮವ ಬಯಸದಿರು ನೆನೆಸಿವ ಬರ ಚಂದ್ರಮಾ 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 ಅದಾವ ಅದೃಶ್ಯವಾಣಿಯು ಸೌಗಂಧದ ಸೌಂದರ್ಯ ಮಂದಿರದಲ್ಲಿ ನನಗೋಸ್ಕರ ಶಿವನಾಮ ನುಡಿಯುವ ಅವನ ಪರಮೇಶ್ವರನು ಪರಮಾತ್ಮ. ಈ ನನ್ನ ಕಷ್ಟಗಳನ್ನು ನೋಡಿ ನೀನು ಸಹ ನಗುತ್ತಿರುವೆಯ. ನಗು. ನಾಗಭೂಷಿತನಾದ ನಿನ್ನನ್ನು ಮೊರೆ ಹೊಕ್ಕುವೆನು. ನೀನೋರ್ವನೇ ನನಗೆ ಶಾಂತಿ ಮಮ ದೇವ. ಪರಮೇಶ್ವರ, ಇಗೋ ನಾನು ನಿನ್ನ ಸನ್ನಿಧಿಗೆ ಬರುವೆನು. ಪರಮೇಶ್ವರ, ಶಂಕರ. ಹಿಡಿದ ಹಠವಚೆ ಬಿಡಲು ಖಳನ ಪಡದಿದ್ದ ಬಲ ಪಡುಕುಲ ತಟರ ಸಂಬರ. ಹಿಡಿದ ಹಠವಚೆ ಬಿಡಲು ಖಳನ ಪಡ ಬಿಡ ಬಲ ಪಡುಕುಲ ತಟರ ಸಂಬರ. ನೆತ್ತಿ ಸೂರಯಾಂತು ರಾಷ್ಟ್ರನ ಸುಟ್ಟು ಸೂರೆಗೊಳ್ವೆ. ಮೆತ್ತು ಸೂರೆಯಾಂತು ಭ್ರಷ್ಟನ ಸುಟ್ಟು ಸೂರೆಗೊಳ್ವೆ.
ಕುಟಿಲದಲ್ಲಿ ಪಟುತರ ಸಾಹಸಿಗಳ ಕಟ್ಟಾಳುವ ಕಾಕ ಭೀಕ ರೀತಿಯಲ್ಲಿ ಕುಟಿಲದಲ್ಲಿ ಪಟುತರ ಸಾಹಸಿಗಳ ಕಟ್ಟಾಳುವ ಕಾಕ ಭೀಕ ರೀತಿಯಲ್ಲಿ ಇಳಿದ ಹಠಬಚ್ಚೆ ಪಡದಿಗ ಬಲ ಪಟುಕುಲ ಕಟರ ಸಂಹರ ಇಳಿದ ಹಠಬಚ್ಚೆ ಇಳಿದ ಹಠಬಚ್ಚೆ ಇಳಿದ ಹಠಬಚ್ಚೆ. ದಕ್ಷ ಬ್ರಹ್ಮನ ಹಲವಾರು ಸುಜೋತೆಯರಿಗಿಂದು ಅವಿಶ್ರಾಂತಿಯನ್ನು ಕಲ್ಪಿಸಿದ ದ್ರೋಹಿ ಚಂದ್ರಮ, ಧರ್ಮ ವಿಜಯಕ್ಕಾಗಿ ಮೀಸಲಾಗಿರುವ ನಿನ್ನ ಪ್ರೇಮ ವಿಲಾಸಗಳನ್ನು ಅಧರ್ಮ ವಿಜಯಕ್ಕಾಗಿ ಮಾರ್ಪಡಿಸಿದೆ. ನಿನ್ನ ಮಹತ್ವಾಕಾಂಕ್ಷೆಯನ್ನು ರೋಹಿಣಿಯ ಸರಸ ಮಂಟಪದ ಮೇಲೆ ಪ್ರತಿಷ್ಠೆ ಮಾಡಿ ಮತ್ತೆ ಕೈ ಹಿಡಿದ ಪತಿಯರಿಗ ವಂಚಿಸಿದ ವಂಚಕ. ಚೆಲುವಾಂತ ಚಂದ್ರಮನ ಕಿರಣಗಳಿಂದು ಒಂದೊಂದಾಗಿ ಹಾರಾಡುತ್ತಿರುವುದು ಖಗೋಳ ನಕ್ಷೆಯ ಮೇಲೆ. ಚಂದ್ರಮನ ಪರಿಭವದ ರಾಷ್ಟ್ರಧ್ವಜನ ಟಿಪ್ಪಣಿಯನ್ನು ಓದಿ ಹೋಗುತ್ತಿರುವ ನಿನ್ನ ಸುಂದರವಾದ ಶರೀರವನ್ನು ಸಮಾಧಿಯ ಮೇಲೆ ಹೂತಿಟ್ಟು ನಲಿದಾಡಲೆಂದು ಹಿಂಬಾಲಿಸಿ ಬರುತ್ತಿದ್ದ ದಕ್ಷ ಬ್ರಹ್ಮನಲ್ಲಿ, ಆ ಜಾಲ ಬ್ರಹ್ಮನಲ್ಲಿ, ಅದು ಬರುತ್ತಿರುವ ನಿಧಾನಿಸಬೇಡ ಜಾಲ ಬ್ರಹ್ಮ. ದಕ್ಷಪತಿಯ ಅಂತರಂಗ ರಾಯಭಾರಿಯಾದ ನನಗೆ ಅದೊಂದು ಆಶ್ರಮದಲ್ಲಿ ತಳವಾಯಿತು. ತಳು ಮಾಡಬೇಡ. ಥಳಿಸುತ್ತಿದ್ದ ಶೀತ ಕಿರಣ ತನವಿಂದು ಮೋಳಾಯಿತು. ಹೋಯಿತೆನ್ನೇಕೆ ರೋಹಿಣಿಯ ಭಾಗ್ಯ? ಭಾಗ್ಯದ ರತ್ನವಿಂದು ಭೂಗರ್ಭದಲ್ಲಿ ಬೆಂದು ನರಳುತ್ತಿದೆ. ನಳಿದಾಡುವ ಗಂಧರ್ವಪತಿ ವಸುಂಧರನ ಗತಿ ಏನು? ಅತಿಹಿತರಾದರ ಕ್ಷೇಮ. ಪದ್ಮದೇವಿಯ ಶೃಂಗಾರದ ಆಗಸದ ನಕ್ಷತ್ರ ಮಂಡಲವು ಮೋಡಗಳಿಂದ ಬಿಡಲ್ಪಟ್ಟ ರಾಕ್ಷೇಮ. ಆ ಕ್ಷೇಮ ಮಂದಿರವನ್ನು ನೋಡಲು ನಾವೀಗಲೇ ಹೋಗೋಣವೇ? ಹೋಗಬಹುದು.